We are going to start the second session with one more research person, Dr. Jagannath Dange. Dange sir is there with us? Dange sir? Yeah, I am here, sir. Yeah. Good morning. Sir, good afternoon. Good afternoon, sir. Okay, still it is good morning. Now it is the time to have the second session straight away. Now we have with us Dr. Jagannath Dange, sir. He is a well-known professor in the Department of Education, and sir has written many more books to the students of MA education students, and more than that, a general article usually we used to read written by Professor Jagannath, sir. And he is a young, dynamic, and more than that, a model teacher to the youngsters of our university, and I proud say that he is my friend also. Now I request Jagannath Dange sir to have the talk on this webinar today. Now I request you, sir. Over to Jagannath. Thank you very much, Professor Kundan sir, for giving my brief introduction to the audience. And I request. Okay, good morning, everyone. And a very warm welcome to you to this session. It's very interesting, as I can assure you that this session will be going to be very helpful to you, not in terms of your academic activities or in the nurturing of your talents in the academics. This session will be going to be very useful to you for your entire life. The reason why I'm telling you this statement is, if others can mute their radios, means it will be very useful for me. Tanuraj, mute madi ellarudu. Sir, okay, sir. Yes. So please continue, sir. Okay, thank you. Yes, as I was rightly that, this session will be very useful for your entire life. The reason why is, we know that in everyday's situation or day-to-day life situation, we come across many people, many persons, many personalities, and many situations as well, where every individual has to act upon and present oneself in that situation. So the presenting is not just in front of the audience, it also maybe in the different situations also. So the reason why I'm telling all these things is, unless we know what is a personality, unless we know what skills we require to present oneself in front of different people, in the different contexts, in different situations, we will not win those situations, as I can say. So hence, these presentation skills will require naturally for the students so that they can perform well in the academics in the form of presentations. Maybe you come across the different situations wherein you have to present your seminars and you have to present your themes or ideas in front of the audience, in front of the teachers, or in front of any kind of personalities. That's one set. And other set, day-to-day life, yes, we require these skills to chisel ourselves, to mold ourselves so that we can perform well in those situations as well. So that's the reason why I'm telling you that this session would be very useful for you. So to begin with, yeah. So sometimes if you just see that as animated picture, you will come to know what would be the situation of an individual who is going to present his views, his seminars in front of the audience. Naturally, we used to refer many things and we used to come across the different situations, different questions we may come across in the presentation, and we try our level best to present our views in a so effective manner so that it would reach all the audience in a very effective manner. And there is a notion also that people say good speakers and presenters are not burned, they are developed. And there is another set of people who say that no, good people or good speakers are born, you cannot develop them over a period of time. And in both the intentions, if you see, yes, there were very good scholars we had
in the past, they had not taken any training on how to learn the personality, how to develop the personality, how the skills have to be nurtured over a period of time, but still they had presented very good skills in a more effective manner to the audience. That's one set of people. And other set of theories, they state that no, individuals can be nurtured and they can do perform well in the presentations if they would be given proper opportunities for the training. And if you believe the second set of people, because that's the reason why a lot of training programs are being organized over a period of time. If you go to any course, if you take up any courses in any universities or in any schools and colleges, naturally you will be having at least a few sets of training programs. So based on that intention, we are moving ahead and we are all knowing that, yes, definitely these skills can be trained, these skills can be nurtured to the individual so that they can improve over a period of time in their presentation. And the very important thing we have to understand is presentation reflects one's personality. That's what I was talking about. Don't just think that it's a presentation which you make in front of the audience to just convey the information. No, the audience will assess you. The audience will assess your cognitive ability, which means the intellectual ability, your personality in terms of your values, in terms of your humor, in terms of your overall attitude regarding a concept. So that's the reason why we should be very perfect in our presentations so that we can present well, not just the content, it is the oneself as well. So that is the reason why this presentation is very important. If you continue the presentation skills, what is that actually? A lot of research has been done. Sakastu samshodhane agide adar mele. And research is saying that people feel to die at the time of presentation. That kind of heart rate they will be having. That kind of fear they may come across when they start presenting or when they start moving towards presentation. So that is the situation. The reason why is atharada ondu aatanka bhaya yake hutkolutte andre samanyavagi content anna navu present madbekadre ondu dodda audience irutte audience namanna enella assess martare annuvanta ondu aatanka irutte bhaya irutte hagagi atharada ondu feel barutte anta research helta ide. And we have learned many skills in our lives. It may be cycling, it may be swimming, it may be car driving. So a lot of skills we learn. So in such a manner, the presentation is also kind of a skill which can be learned very easily, which can be learned if you give proper training. If you provide proper training, definitely this skill can be learned over a period of time. So that is as simple as that. So presentation and takshana, you know, doddu medhavigale maartare athwa sakashtu experience irbeku annuvantaha vishayagalu namage kelavome kaartave. Aadre ಒಂದಿಷ್ಟು ಕೌಶಲ್ಯಗಳನ್ನು ಹೇಗೆ ಕಲ್ತಿದೀವೋ ಹಾಗೆ ಇದನ್ನು ಕಲಿಯೋ ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ವಿ ವಿಲ್ ಬಿ ಮಾಸ್ಟರ್ ಇನ್ ದಿಸ್ ಸ್ಕಿಲ್. ಸೊ ವಾಟ್ ಈಸ್ ಎ ಪ್ರೆಸೆಂಟೇಷನ್? ಪ್ರೆಸೆಂಟೇಷನ್ ಈಸ್ ನಾರ್ಮಲಿ ವಿ ಇಟ್ ವಿಲ್ ಬಿ ಹ್ಯಾವಿಂಗ್ ಸರ್ಟನ್ ಸೆಟ್ ಆಫ್ ಇಂಟೆನ್ಷನ್. ಇಂಟೆನ್ಷನ್ ಮೀನ್ಸ್ ವಿ ಕ್ಯಾನ್ ಕನ್ಸಿಡರ್ ಇಟ್ ಆಸ್ ಎ ಆಬ್ಜೆಕ್ಟಿವ್. ಆಬ್ಜೆಕ್ಟಿವ್ ಟು ಟೀಚ್ ಸಮಥಿಂಗ್, ಟು ಕನ್ವೇ ದ ಮೆಸೇಜ್, ಟು ಕನ್ವೇ ದ ಇನ್ಫಾರ್ಮೇಶನ್ ಟು ದ ಆಡಿಯನ್ಸ್. ಸೊ ದಟ್ ಈಸ್ ಪ್ರೆಸೆಂಟೇಷನ್. ಅಂಡ್ ನ್ಯಾಚುರಲಿ the presentation will takes place in the classrooms, in the interviews, business meetings, or in the committees or in the groups. So in these places or in these contexts, naturally the presentations will takes place and somebody will be there to present the themes, present the issues. And presentation is also called as a form of communication because we convey the information to the audience through the communication process. And what we do here, we communicate in the form of transmitting the information. It may be include sometimes the opinions also. Content eno irutte nana nanna for your presentation. You present anywhere. It may be your seminar, or it may be a discussion, or it may be a panelist. If you attend in any of the forums, definitely the time stipulation will be there. So within that provided time, you have to make sure that what you want to say, you have to say that. So that is what presentation is. And before doing presentation, it is very essential to understand
few important aspects. If you plan well, definitely your presentation would be wonderful. What are the things we have to keep in mind? The first thing is, who are the audience to whom you're going to present your views, present your seminars? So audience plays a very important role in your effectiveness of the presentation. So think of your audience first. Next, what points you would like to explain, what points you would like to express in the presentation is also very important, which means content is very important here. And the third one is, how much time you get for your presentation. Is it 45 minutes? Is it 50 minutes or 1 hour or just 15 minutes? So based on the time which is stipulated, which is arranged for you, you have to prepare your presentation. And next, what audio visual aids are available for your presentation? Whether it is a open forum where you are getting the smart boards through which you can present your PowerPoints and make use of few videos in the presentation, or you are presenting with the help of Zoom or some kind of web conferencing software which you are using. So what audio visual aids you are getting is also very important to consider for the success of your presentation. And before that, it is also very important to consider 5 important WH questions, which normally the reporters will use to ask or to get the information from the respondents. We call them as reporters questions. What are those? Those are who, what, when, where, and why. So these 5 important questions a presenter should keep in mind for the presentation or for preparing one's presentation. Let's start with the who. Who means, who are the audience here? As I rightly mentioned that nimma audience yaridare annodra mele nimma presentation ana neevu prepare maadi. Whether your friends, whether the teachers who are attending, whether the experts assessing your presentation, or the common people. So just think of the audience first. And sometimes you may get a mixture of all those people. In few situations, you get your teachers will be there in the group, your friends will be there, your parents will be there, and sometimes the common people also. So in that case, how would be your presentation? So that you can reach all kinds of people. Bari teachers iddaga nimma presentation levels svalpa high agi itkobodu yakandre teachers nodta irthare anta. Bari vidyarthigal iddaga athwa nimma snehithar iddaga ondu level gitkondirthira jaasti high agi itkoldene athwa common people bandu kelta idare nimma concept anna andre innond chooru nu kadime level gelisbekagutte. So hagagi ella reetiyagirthakkanta vyaktigal iddaga ella reetiya vyaktigalige reach aago hage namma presentation irbekagutte. So hagagi our gender, age, occupation, education, their religion, hobbies, political belief, and attitudes. These are the very important concepts we have to consider, or the components we have to consider from audience point of view, not from our point of view. Audience galalli yen hobby ide, yen occupation ide, yen education tagond bandidare, avara attitudes enide annodara mele nimma presentation anna neevu plan madbekagutte, so that you can reach easily and effectively to the audience. And next is what. What is the thing but the concerns or the issues? What issues you are going to express? What issues you are going to explain to the audience? And what is the purpose of your presentation? So these 2 important aspects you have to consider for what aspect. Then the third one is when. When you are going to present. Is it in the morning? Is it in the afternoon? Or is it in the evening session? So even the sessions will be very helpful for the presenter to decide how to present, what to present, and what aspects have to be included in the presentation. If you are doing your presentation in the morning session, naturally the participants will be very active. Probably first session ni nimge 10 gante ge nimge session idre naturally thumba fresh ag bandirtare. So hagagi ಅಷ್ಟು ಸ್ವಲ್ಪ ಹೆಚ್ಚಿನ ವಿವರಗಳನ್ನು ಹೇಳೋದಕ್ಕೂ ಕೂಡ ಅಥವಾ ಇಂಡೆಪ್ತ್ ಆಗಿ ಪಾಠ ಮಾಡೋದಕ್ಕೂ ಕೂಡ ಸಾಧ್ಯವಾಗಬಲ್ದು. ಅದೇ ನಿಮ್ಮ ಸೆಷನ್ ಈವ್ನಿಂಗ್ ಟೈಮಿಗೆ ಇದ್ರೆ, ಇನ್ನೇನ್ ಕ್ಲಾಸ್ ಮುಗಿಯುವಂತದ್ದಿದೆ, ಹೋಗ್ತಾ ಇದ್ದಾರೆ ಅನ್ನೋದಿದ್ರೆ, ಇಟ್ಸ್ ವೆರಿ ಚಾಲೆಂಜಿಂಗ್ ವೆಲ್ ಸಮ್ ಟೈಮ್ಸ್ ಬಿಕಾಸ್ ದ ಮೈಂಡ್ ಮೇ ನಾಟ್ ಬಿ ಇನ್ ಎ ಪೊಸಿಷನ್ ಟು ರಿಸೀವ್ ದ ಕಂಟೆಂಟ್ ಫ್ರಮ್ ದ ಪ್ರೆಸೆಂಟರ್. ಸೊ ಇನ್ ದಟ್ ಕೇಸ್ ಪ್ರೆಸೆಂಟರ್ ಹ್ಯಾಸ್ ಟು ಪ್ರಿಪೇರ್ ಹಿಸ್ ಪ್ರೆಸೆಂಟೇಷನ್ ಇನ್ ಎ ವೆರಿ ಡಿಫರೆಂಟ್ ಮ್ಯಾನರ್.
ತುಂಬಾ ಹ್ಯೂಮರಸ್ ಆಗಿ ಮಾಡಬೇಕಾಗುತ್ತೆ, ಕೆಲವೊಮ್ಮೆ ತುಂಬಾ ಲೈವ್ಲಿ ಎಕ್ಸಾಂಪಲ್ಸ್ ಗಳನ್ನ ಕೊಡಬೇಕಾಗುತ್ತೆ, ಅಥವಾ ತುಂಬಾ ಸರಳವಾಗಿ ಹೇಳುವಂತಹ ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಸೊ ಈ ತರದಲ್ಲಿ ಇನ್ನು ಆಫ್ಟರ್ ಲಂಚ್ ಸೆಷನ್ ಇದ್ರೆ, ಲಂಚ್ ಮುಗಿಸಿದ ತಕ್ಷಣ ಕ್ಲಾಸಸ್ ಏನಾದರೂ ಇದ್ರೆ ಅಥವಾ ಪ್ರೆಸೆಂಟೇಷನ್ ಏನಾದ್ರೂ ಇದ್ರೆ ಇಸ್ ಅ ವೆರಿ ಡಿಫಿಕಲ್ಟ್ ಸೆಷನ್, ಬಿಕಾಸ್ ಮಲಗೋದಕ್ಕೆ ರೆಡಿಯಾಗಿ ಬಂದಿರ್ತಾರೆ ಆಡಿಯನ್ಸ್. ಸೊ ಅಂತವ್ರನ್ನ ನೀವು ಎಬ್ಬಿಸಿ ಪಾಠ ಮಾಡಬೇಕು, ಅಥವಾ ಮಲಗದೇ ಇರೋ ಹಾಗೆ ಪಾಠ ಮಾಡೋದು ಇದೆಯಲ್ಲ, ಇಟ್ಸ್ ಎ ವೆರಿ ಚಾಲೆಂಜಿಂಗ್ ಟಾಸ್ಕ್. ಸೊ ಹಾಗಾಗಿ ಯಾವ ಸಮಯಕ್ಕೆ ನಿಮ್ಮ ಪ್ರೆಸೆಂಟೇಷನ್ ಇದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ನೆಕ್ಸ್ಟ್, ವೇರ್ ಯು ಆರ್ ಗೋಯಿಂಗ್ ಟು ಪ್ರೆಸೆಂಟ್ ಯುವರ್ ಪ್ರೆಸೆಂಟೇಷನ್, ವೇ ಆರ್ ಮೇಕಿಂಗ್ ಇಟ್, ವೆದರ್ ಇಟ್ಸ್ ಇನ್ ದ ಆಡಿಟೋರಿಯಂ ಆರ್ ಇನ್ ದ ಕ್ಲಾಸ್ ರೂಮ್ ಆರ್ ಇನ್ ದ ಔಟ್ಸೈಡ್ ಏರಿಯಾ ಆರ್ ಥ್ರೂ ಸಚ್ ವಿಡಿಯೋ ಕಾನ್ಫರೆನ್ಸಿಂಗ್ ಪ್ಲಾಟ್ಫಾರ್ಮ್ಸ್ ಎಲ್ಲಿ ಮಾಡ್ತಾ ಇದೆಯಾ, ಯಾಕಂದ್ರೆ ಆಡಿಯನ್ಸ್ ಯಾವ ಲೆವೆಲ್ ಅಲ್ಲಿ ಇದ್ದಾರೆ, ನಾಯ್ಸಿ ಏರಿಯಾ ಏನಾದರೂ ಇದೆಯಾ, ಅಥವಾ ಕಂಫರ್ಟೇಬಲ್ ಆಗಿ ಅದನ್ನ ರಿಸೀವ್ ಮಾಡ್ತಾ ಇದ್ದಾರಾ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇಫ್ ದ ಹಾಲ್ ಈಸ್ ಟೂ ಜಾಮ್ ಪ್ಯಾಕ್ಡ್, ಕುತ್ಕೊಳ್ಳಕ್ಕೆ ಜಾಗ ಇಲ್ಲ ಅಂದ್ರೆ ಆಡಿಯನ್ಸ್ಗೆ ಕೇಳೋದಕ್ಕೆ ಕಷ್ಟ ಆಗಬಹುದು, ಅಥವಾ ತುಂಬಾ ನಾಯ್ಸಿ ಇದೆ ನಿಮ್ಮ ಪ್ರೆಸೆಂಟೇಷನ್ ಅಂದ್ರೆ ಅವರಿಗೆ ಕೇಳ್ತಾನೆ ಇಲ್ಲ ಅದಂದ್ರೆ ಯು ಕೆನಾಟ್ ಮೇಕ್ ಯುವರ್ ಪ್ರೆಸೆಂಟೇಷನ್, ದೋ ಯು ಮೇ ಬಿ ಎ ವೆರಿ ಗುಡ್ ಪ್ರೆಸೆಂಟರ್. So these are the issues which a presenter has to understand and try to resolve it before presentation, so that you can reach your audience very easily. And the last one is why. Why is a very important aspect in the presentation. Why the audience have come to listen you. Yaake avaru nimmanna kelak bandidare, avarige yenu avashyakate ide, and what they want to gain out of your presentation. Is it your view? Is it the content? Is it the skills you are telling about? Is it the important aspects which you are highlighting? So these are the important things a presenter has to understand in terms of five important WH questions, and those are what, where, why, when, and who. Hope you got the aspects. And the very important thing is, when we want to present, we have to keep in mind, ಪ್ರೆಸೆಂಟೇಷನ್ ಮಾಡೋದಕ್ಕಿಂತ ಮುಂಚೆ ಯಾವತ್ತೂ ಪ್ರೆಸೆಂಟರ್ ಇದನ್ನ ನೆನಪಲ್ಲಿ ಇಟ್ಕೋಬೇಕು. ಏನು ಅಂದ್ರೆ, ಪ್ರೆಸೆಂಟೇಷನ್ ಯಾವತ್ತು ಹ್ಯಾಕ್ ಪ್ಲಾನ್ ಮಾಡಬೇಕು ಅಂದ್ರೆ, ನಾವು ಆಡಿಯನ್ಸ್ ಆಗಿ ಕುತ್ಕೊಂಡಾಗ ಏನನ್ನ ಅಪೇಕ್ಷೆ ಮಾಡ್ತೀವೋ ಒಬ್ಬ ಪ್ರೆಸೆಂಟರ್ ಇಂದ, ಅದನ್ನ ಗಮನದಲ್ಲಿ ಇಟ್ಕೊಂಡು ಪ್ಲಾನ್ ಮಾಡಿ. ದಿಸ್ ಇಸ್ ವೆರಿ ಸಿಂಪಲ್ ಮಂತ್ರ. ರೈಟ್ ಇಟ್ ಸೋ ಯು ವಾಂಟ್ ಟು ಹಿಯರ್ ಇಟ್ ಇಫ್ ಯು ವೇರ್ ಇನ್ ದ ಆಡಿಯನ್ಸ್. ನಿಮಗೆ ಕಂಟಿನ್ಯೂಸ್ ಆಗಿ ಮಾತ್ಕೇಳಕ್ ಕಷ್ಟ ಆಗುತ್ತೆ ಅಂದ್ರೆ ಕಂಟಿನ್ಯೂಸ್ ಆಗಿ ಮಾತನಾಡಬೇಡಿ. ನಿಮಗೆ ಕಂಟಿನ್ಯೂಸ್ ಆಗಿ ಕಂಟೆಂಟ್ ಅನ್ನೇ ಹೇಳ್ತಾ ಮೊನೋಟೋನಸ್ ಆಗಿ ಹೇಳ್ತಾ ಹೋದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅಂದ್ರೆ ಆಗುತ್ತೆ ಅಂದ್ರೆ ಪ್ರಶ್ನೆಗಳನ್ನ ಕೇಳಿ, ಅಥವಾ ನಿಮಗೆ ಅವಾಗವಾಗ ಪಿಕ್ಚರ್ಸ್ ಗಳನ್ನ ತೋರಿಸಿ ವಿಡಿಯೋಸ್ ಗಳನ್ನ ತೋರಿಸೋದು ಇಷ್ಟ ಆಗುತ್ತೆ ಅಂತ ಅಂದ್ರೆ ನೀವು ಅದನ್ನ ಮಾಡಿ. ಸೊ ವೆರಿ ಸಿಂಪಲ್. ಸೊ ವಾಟ್ ಯು ಎಕ್ಸ್ಪೆಕ್ಟ್ ಫ್ರಮ್ ಯುವರ್ ಪ್ರೆಸೆಂಟರ್, ಡೂ ಇಟ್ ಇನ್ ಯುವರ್ ಪ್ರೆಸೆಂಟೇಷನ್. ದಟ್ಸ್ ಅ ವೆರಿ ಸಿಂಪಲ್ ಥಿಂಗ್. ಇಫ್ ಯು ಡೋಂಟ್ ಡೂ ಇಟ್, ದಿಸ್ ವಿಲ್ ಹ್ಯಾಪನ್. ನೀವು ಕ್ಲಾಸ್ ರೂಮ್ ಅಲ್ಲಿ ಇದನ್ನ ಮಾಡದೇ ಇದ್ರೆ ಅಥವಾ ನಿಮ್ಮ ಪ್ರೆಸೆಂಟೇಷನ್ ಇದು ಮಾಡದೇ ಇದ್ರೆ ಹಿಂಗಾಗುತ್ತೆ. ಇದಕ್ಕಿಂತ ಅಧ್ವಾನ ಏನಾದರೂ ಮಾಡಿದ್ರೆ ದಿಸ್ ವಿಲ್ ಹ್ಯಾಪನ್. ಸೊ ಎವ್ರಿ ಒನ್ ವಿಲ್ ಸೀ ಯುವರ್ ಪ್ರೆಸೆಂಟೇಷನ್, ಅಂಡ್ ಸಮ್ಟೈಮ್ಸ್ ದೇ ಮೇ ಆಕ್ಟ್ ಆಸ್ ಎ ರಿಸೀವರ್. ಸಮ್ಟೈಮ್ಸ್ ಅನ್ಸುತ್ತೆ ನಮ್ಮ ಕ್ಲಾಸಲ್ಲಿ ಎಲ್ಲರೂ ಕುತ್ಕೊಂಡಿದ್ದಾರಲ್ಲ ಆಡಿಯನ್ಸ್ ಅಲ್ಲಿ, ಯಾರೆಲ್ಲರೂ ಕೇಳ್ತಾ ಇದಾರೆ ಅಂತ ಅನ್ಸುತ್ತೆ, ಬಟ್ ಕೇಳ್ತಾ ಇರಲ್ಲ ಅವ್ರು, ಇನ್ನೇನೋ ಯೋಚನೆ ಮಾಡ್ತಾ ಇರ್ತಾರೆ. ಸೊ ವಿ ಶುಡ್ ಕೀಪ್ ಇನ್ ಮೈಂಡ್ ಆಲ್ ದೀಸ್ ಆಸ್ಪೆಕ್ಟ್ಸ್. ಸೊ ದೆನ್ ಕಮ್ಸ್ ಹೌ ಶುಡ್ ಬಿ ದ ಸ್ಟ್ರಕ್ಚರ್ ಆಫ್ ದ ಪ್ರೆಸೆಂಟೇಷನ್. ಸ್ಟ್ರಕ್ಚರ್ ಹೇಗಿರ್ಬೇಕು ನಮ್ಮ ಪ್ರೆಸೆಂಟೇಷನ್ ಅಂತಂದ್ರೆ, ದಿಸ್ ಈಸ್ ಅ ಕಾಮನ್ ರಿಸಲ್ಟ್. ಕಾಮನ್ಲಿ ವಿ ಸೇ ಅವರ್ ಪ್ರೆಸೆಂಟೇಷನ್ ಈಸ್ ಆಫ್ ಇಂಟ್ರೊಡಕ್ಷನ್ ವಿಚ್ ಕ್ಯಾರೀಸ್ ದ 10% ಟೈಮ್ ಆಫ್ ಯುವರ್ ಪ್ರೆಸೆಂಟೇಷನ್ ಆರ್ 10% ಕಂಟೆಂಟ್ ಆಫ್ ಯುವರ್ ಪ್ರೆಸೆಂಟೇಷನ್, ವಿಚ್ ಈಸ್ ಫಾಲೋಡ್ ಬೈ ದ ಬಾಡಿ ಆಫ್ ಯುವರ್ ಪ್ರೆಸೆಂಟೇಷನ್ ವಿಚ್ ಈಸ್ ಅಬೌಟ್ 80%, ಅಂಡ್ ಆಫ್ಟರ್ ದಟ್ ವಿ ಹ್ಯಾವ್ ಟು ಕನ್ಕ್ಲೂಡ್ ಅವರ್ ಪ್ರೆಸೆಂಟೇಷನ್. ಸೊ ನ್ಯಾಚುರಲಿ ದಟ್ ವಿಲ್ ಬಿ ಆಫ್ 10% ಆಫ್ ಯುವರ್ ಪ್ರೆಸೆಂಟೇಷನ್ ಆರ್ 10% ಆಫ್ ಯುವರ್ ಟೈಮ್ ಟು. ಸೊ ಒಟ್ಟಾಗಿ ನೀವು ಇದನ್ನ 100% ಅಂತ ತಗೊಂಡಾಗ, ಇಂಟ್ರೊಡಕ್ಷನ್ ಮಾಡಿ, ಮೀನ್ಸ್ ಇಂಟ್ರೊಡ್ಯೂಸ್ ಇಟ್, ವೈ ಯು ಆರ್ ಗೋಯಿಂಗ್ ಟು ಪ್ರೆಸೆಂಟ್ ಯುವರ್, ವೈ ವಾಟ್ ಈಸ್ ದ ಇಂಟೆನ್ಷನ್ ಆಫ್ ಯುವರ್ ಪ್ರೆಸೆಂಟೇಷನ್, ಯು ಕ್ಲಿಯರ್ಲಿ ಸ್ಪೆಸಿಫೈ ದಟ್. ಸೊ ದಟ್ ಈಸ್ ಇಟ್ ಸೆಲ್ಫ್ ಎನ್ ಇಂಟ್ರೊಡಕ್ಷನ್ ವಿಚ್ ಕಮ್ಸ್ ಆನ್ ಅಬೌಟ್ 10% ಆಫ್ ಯುವರ್ ಪ್ರೆಸೆಂಟೇಷನ್. ದ ನೆಕ್ಸ್ಟ್ ಬಾಡಿ ಈಸ್ 80%, ವಿಚ್ ಈಸ್ ದ ಮೇನ್ ಸೋಲ್ ಆಫ್ ಯುವರ್ ಪ್ರೆಸೆಂಟೇಷನ್. ಮೇನ್ ಏನ್ ಹೇಳಬೇಕು ಅಂತ ಹೊರಟಿದ್ರು ಅದು 80% ಇರುತ್ತೆ. ದೆನ್ ಕನ್ಕ್ಲೂಡ್ ಇಟ್ ವಾಟ್ ಯು ಹ್ಯಾವ್ ಟೋಲ್ಡ್ ರಿಗಾರ್ಡಿಂಗ್ ದ ಕಾನ್ಸೆಪ್ಟ್ಸ್ ಇನ್ ಎ ನಟ್ಶೆಲ್ ಮ್ಯಾನರ್.
Hello, sir. Hello. Hello, Jagannath, sir. Sir, tower problem. It was disconnected. So that is what the conclusion. So 10, 80, 10, 100. Set off. Sir, please unmute your mic, sir. Okay. It is done. It is done. Yes. Wait, just an interruption happened. Yeah, no problem, sir. Carry on, sir. Okay. Yeah, I was here. Okay. Hope you all see my slide. Yes, sir. Yes. Okay, fine. So introduction, just welcome the audience and say what your presentation will be about. You enna present madak bandidiri annadanna clear aagi heli. Let them understand why they are and what they will perceive through your presentation. It's very important. And it is also very important to catch the attention of the audience. Audience ellello irthare. Presentation shuru aagakkinta munche eno yojane maadtirthare, eno difficulty irbodu. So hagagi ಅವರ ಕಾನ್ಸಂಟ್ರೇಷನ್ ನ ಗ್ರಾಬ್ ಮಾಡೋದು ಬಹಳ ಇಂಪಾರ್ಟೆಂಟ್ ಪ್ರೆಸೆಂಟರ್ಗೆ. ಸೊ ಹಾಗಾಗಿ ಕ್ಯಾಚ್ ದ ಅಟೆನ್ಷನ್. ಹೌ ಟು ಡೂ ಇಟ್? ಜಸ್ಟ್ ಪ್ರೊವೊಕೇಟ್ ದ ಸ್ಟೇಟ್ಮೆಂಟ್ಸ್. ಗಿವ್ ಸಮ್ ಆಫ್ ದ ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ಸ್ ಆರ್ ಎ ಹ್ಯೂಮರಸ್ ಅನೆಕ್ಡೋಟ್ ಆರ್ ಎಲ್ಸ್ ಯು ಕ್ಯಾನ್ ಗಿವ್ ಅ ಸ್ಮಾಲ್ ಸ್ಟೋರಿ ಆರ್ ಎ ಪ್ರೋವರ್ಬ್ ಎನಿಥಿಂಗ್. ಯಾವುದಾದ್ರೂ ಒಂದು ಹೇಳಿ ಅವರ ಅಟೆನ್ಷನ್ ಅನ್ನ ಗ್ರಾಬ್ ಮಾಡಿ ಆಮೇಲೆ ಕಂಟೆಂಟ್ಗೆ ತಗೊಂಡು ಹೋಗಿ. ಸೊ ಡೈರೆಕ್ಟ್ ಆಗಿ ನಾನು ಕಂಟೆಂಟ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ definitely they will be not in a position to follow you. So hence introduction is very, very important for the development. We call it as the body of your presentation, which is the largest one, which is the largest one. And here what statements you made in the introduction, you have to prove it. ನಾನು ಏನ್ ಹೇಳಕ್ ಬಂದಿದ್ದೀನಿ ಅಂತ ಹೇಳಿರ್ತೀರಲ್ವಾ, ಅಥವಾ ನನ್ನ ಸೆಷನ್ ಅಲ್ಲಿ ಏನ್ ಯೂಸ್ ಆಗುತ್ತೆ ಅಂತ ನಿಮ್ಗೆ ಹೇಳಿರ್ತಿದ್ರಲ್ಲ, ಅದನ್ನ ಪ್ರೂವ್ ಮಾಡ್ಬೇಕು ನೀವಿಲ್ಲಿ. ಸೊ ವಾಟ್ ಟು ಡೂ? ಫಾರ್ಮುಲೇಟ್ ಎ ಸೀರೀಸ್ ಆಫ್ ಪಾಯಿಂಟ್ಸ್. ಟು ಡೂ ದಟ್ ಯು ಹ್ಯಾವ್ ಟು ಮೇಕ್ ಪಾಯಿಂಟ್ಸ್. ಇಟ್ ಮೇ ಬಿ ಇನ್ ದ ಫಾರ್ಮ್ ಆಫ್ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್, ಆರ್ ಇಟ್ ಮೇ ಬಿ ಇನ್ ದ ಫಾರ್ಮ್ ಆಫ್ ವಿಡಿಯೋ ಪ್ರೆಸೆಂಟೇಷನ್, ಆರ್ ಇಟ್ ಮೇ ಬಿ ಇನ್ ದ ಫಾರ್ಮ್ ಆಫ್ ಆರಲ್ ಪ್ರೆಸೆಂಟೇಷನ್. ಎನಿ ಕೈಂಡ್ ಆಫ್ ಪ್ರೆಸೆಂಟೇಷನ್ ಇಸ್ ಓಕೆ, ಬಟ್ ಪ್ರೆಸೆಂಟ್ ಇಟ್ ಇನ್ ಎ ವೆರಿ ಸಿಸ್ಟಮ್ಯಾಟಿಕ್ ಮ್ಯಾನರ್, ಇನ್ ಎ ವೆರಿ ಆರ್ಗನೈಸ್ಡ್ ಮ್ಯಾನರ್, ಸೋ ದಟ್ ದ ಆಡಿಯನ್ಸ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದ ಕನ್ಸೆಪ್ಟ್ ವೆರಿ ಈಸಿಲಿ. ಸೊ ಒಂದು ಕಾನ್ಸೆಪ್ಟ್ ಇನ್ನೊಂದು ಕಾನ್ಸೆಪ್ಟ್ ಕಂಟಿನ್ಯೂಟಿ ಇರ್ಬೇಕಲ್ಲಿ, ಪಾಯಿಂಟ್ಸ್ಗಳಿಗೆ ಕಂಟಿನ್ಯೂಟಿ ಇರಬೇಕು. ಅದನ್ನ ಏನ್ ಹೇಳ್ಬೇಕಂತ ಹೊರಟಿದ್ರು ಅದನ್ನ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸಿ, ಅದನ್ನ ಎಕ್ಸ್ಪ್ಲೇನ್ ಮಾಡಿ, ಅದನ್ನ ಡಿಸ್ಕ್ರೈಬ್ ಮಾಡಿ. ಸಾಧ್ಯವಾದ್ರೆ ಸ್ಟಾಟಿಸ್ಟಿಕ್ಸ್ ಗಳನ್ನ ಬಳಸಿ, ಸಾಧ್ಯವಾದ್ರೆ ಎಕ್ಸಾಂಪಲ್ಸ್ ಗಳನ್ನ ಕೊಡಿ, ಅಂಡ್ ಯು ಕ್ಯಾನ್ ಡ್ರಾ ಎ ಕಂಪ್ಯಾರಿಸನ್ಸ್ ಆಲ್ಸೋ. ಸೊ ದೀಸ್ ಆರ್ ಆಲ್ ದ ಥಿಂಗ್ಸ್ ವಿಚ್ ವಿಲ್ ಬಿ ವೆರಿ ಯೂಸ್ಫುಲ್ ಫಾರ್ ಎ ಪ್ರೆಸೆಂಟರ್. ಅಂಡ್ ಎವ್ರಿ ಟೈಮ್ ದೇರ್ ಇಸ್ ನೋ ನೀಡ್ ಟು ಎಕ್ಸ್ಪ್ಲೈನ್ ಓರಲ್ಲಿ. ಇದು ಬಹಳ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ನಾವು ಎವ್ರಿ ಟೈಮ್ ಎಲ್ಲ ಕಂಟೆಂಟ್ ಅನ್ನ ನಾವೇ ತಗೊಂಡು ಬಂದು ನಾವೇ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ತಿದ್ದೀವಿ, ನಾಟ್ ರಿಕ್ವೈರ್ಡ್. ದೇರ್ ಆರ್ ಸಮ್ ಇನ್ಸ್ಟನ್ಸಸ್ ವಿಚ್ ಕ್ಯಾನ್ ಬಿ ಡಿಸ್ಕ್ರೈಬ್ಡ್ ವೆರಿ ಈಸಿಲಿ ಬೈ ದ ಗ್ರಾಫ್ಸ್, ಬೈ ದ ಚಾರ್ಟ್ಸ್, ಬೈ ದ ಇಮೇಜಸ್. ಕೆಲವೊಮ್ಮೆ ಬರೀ ಒಂದು ಪಿಕ್ಚರ್ ತೋರಿಸ್ರೆ ಸಾಕು, ಇಡೀ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಅದಕ್ಕೆ ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತ ಹೇಳ್ತೀವಿ. ಸೊ ನೋ ನೀಡ್ ಟು ಎಕ್ಸ್ಪ್ಲೇನ್ ಎವ್ರಿಥಿಂಗ್. ಸೊ ಸಿ ದಟ್. ಅಂಡ್ ಈವನ್ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಫ್ ದ ಪಿಕ್ಚರ್ಸ್ ಇಸ್ ಇಟ್ ವಿಲ್ ಮೇಕ್ ದ ಆಡಿಯನ್ಸ್ ಟು ಥಿಂಕ್. ಎಲ್ಲವೂ ನೀವೇ ಹೇಳ್ತಾ ಇದ್ದಾಗ ಜಸ್ಟ್ ರಿಸೀವ್ ಮಾಡ್ತಾ ಇರ್ತಾರೆ, ಆದರೆ ಒಂದು ಪಿಕ್ಚರ್ ಹಾಕಿದ ತಕ್ಷಣ ದೆ ಸ್ಟಾರ್ಟ್ ಥಿಂಕಿಂಗ್ ವಾಟ್ ಈಸ್ ದಟ್ ಅಂಡ್ ಹೌ ಬೆಸ್ಟ್ ದಿಸ್ ಪಿಕ್ಚರ್ ಈಸ್ ರಿಲೇಟೆಡ್ ಟು ದ ಕನ್ಸೆಪ್ಟ್ ವಿಚ್ ಈಸ್ ಬೀಂಗ್ ಡೆಲಿವರ್ಡ್ ಆರ್ ಡೆಲಿವರಿಂಗ್ ಬೈ ಎ ಪ್ರೆಸೆಂಟರ್. ಅದನ್ನ ಕೋರಿಲೇಟ್ ಮಾಡಕ್ ಹೋಗ್ತಾರೆ. ಅಂಡ್ ಈವನ್ ದ ಪಾಯಿಂಟ್ಸ್ ಕ್ಯಾನ್ ಬಿ ಎಕ್ಸ್ಪ್ಲೈನ್ಡ್ ವೆರಿ ಈಸಿಲಿ ಬೈ ದ ಪಿಕ್ಚರ್ಸ್. ಬಹಳ ಸರಳವಾಗಿ ನೀವು ಆ ಗ್ರಾಫ್ ಮುಖಾಂತರ, ಚಿತ್ರದ ಮುಖಾಂತರ ಕಾನ್ಸೆಪ್ಟ್ ಗಳನ್ನ ಹೇಳೋದಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಹಾಗಾಗಿ ಡೋಂಟ್ ಓವರ್ಲೋಡ್ ಯುವರ್ ಸೆಲ್ಫ್ ವಿತ್ ದ ಕಂಟೆಂಟ್ ಇನ್ ದ ಪಿಪಿಟಿ. ಪಿಪಿಟಿ ಅಲ್ಲಿ ಎಲ್ಲಾ ಕಂಟೆಂಟ್ ಅನ್ನ ಹಾಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಈ ತರದ ಒಂದಿಷ್ಟು ಟೆಕ್ನಿಕ್ಸ್ ಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಪ್ರೆಸೆಂಟೇಷನ್ ತುಂಬಾ ಎಫೆಕ್ಟಿವ್ ಆಗಿ ಆಗುತ್ತೆ. ಅಂಡ್ ಕನ್ಕ್ಲೂಷನ್, ಹೌ ಟು ಕನ್ಕ್ಲೂಡ್ ಇಟ್? ಎಸ್, ವಾಟ್ ಎವರ್ ಯು ಹ್ಯಾವ್ ಟೋಲ್ಡ್
in your beginning, that's in the introduction, and after that in the development stage, that has to be concluded. So naturally, it is a time to sum up. ಅಂತ ಸಮರಿ ಕೊಡ್ತೀವಲ್ಲ ಇಷ್ಟೊತ್ತಿಗೆ ನಾವೇನೆಲ್ಲ ಹೇಳಿದ್ವಿ ಹೀಗಾಗಿತ್ತು ಹೀಗಾಗಿದೆ ಅಂತ ಹೇಳೋದಿದೆಯಲ್ಲ ದಟ್ ಈಸ್ ವಾಟ್ ಸಮ್ಮಿಂಗ್ ಅಪ್ ಆಫ್ ಯೋರ್ ಪ್ರೆಸೆಂಟೇಷನ್ ಅಂಡ್ ಸಿ ದಟ್ ಯು ಶುಡ್ ಸಮರೈಸ್ ಇಟ್ ಇನ್ ಎ ಪಾಯಿಂಟ್ಸ್ ಮ್ಯಾನರ್ ನ್ಯಾಚುರಲಿ ಪಾಯಿಂಟ್ಸ್ ಗಳ ತರದಲ್ಲಿ ಸಮರೈಸ್ ಮಾಡಿ ಈಸಿಯಾಗಿ ಅರ್ಥ ಆಗುತ್ತೆ ಮತ್ತೊಮ್ಮೆ ರೀಕ್ಯಾಪಿಚುಲೇಟ್ ಆಗುತ್ತೆ ಆಡಿಯನ್ಸ್ಗೆ ಅಂಡ್ ಸಮ್ಟೈಮ್ಸ್ ಯು ಕ್ಯಾನ್ ಪ್ರೊವೈಡ್ ಅಪಾರ್ಚುನಿಟೀಸ್ ಫಾರ್ ದ ಆಡಿಯನ್ಸ್ ಟು ಆಸ್ಕ್ ದ ಕ್ವಶನ್ಸ್ ಇಫ್ ಆಡಿಯನ್ಸ್ ಮೇ ಬಿ ಹ್ಯಾವಿಂಗ್ ಸಮ್ ಕ್ವೈರೀಸ್ ಆರ್ ಕ್ವಶನ್ಸ್ ಮೀನ್ಸ್ Definitely you can answer so that you can summarize well. Nimma presentation summarize madodike question answer sessions kuda sahaya aagabodu adara jothege after that thank the audience. Thank the audience with a smile. That's very important. Because audience have given their lifetime for your presentation. It's very important. Presenter yavattu life alli nenpidkobeku. Avara jeevanada baha mukhya samayavanna ನಮ್ಮ ಪ್ರೆಸೆಂಟೇಶನ್ ನೀಡಿದ್ದಾರೆ ಹಾಗಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದು ಕೂಡ ಒಬ್ಬ ಪ್ರೆಸೆಂಟರ್ನ ಆದ್ಯ ಕರ್ತವ್ಯ ಆಗುತ್ತೆ ಅವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕಾಗಿರೋದು ಅಂಡ್ ಯಾವತ್ತು ಪ್ರೆಸೆಂಟೇಶನ್ ಮುಗಿಬೇಕಾದ್ರೆ ಮುಗಿಸ್ಬೇಕಾದ್ರೆ ಅದನ್ನ ಒಂದು ಸ್ಟ್ರಾಂಗ್ ಪಾಸಿಟಿವ್ ನೋಟ್ ಇಂದ ಮುಗಿಸಿ ಇಟ್ ವಿಲ್ ಬಿ ರಿಮೆಂಬರ್ ಫಾರ್ ಲಾಂಗರ್ ಟೈಮ್ ಫಾರ್ ದ ಆಡಿಯನ್ಸ್ ಪಾಸಿಟಿವ್ ಇಟ್ ಆಲ್ವೇಸ್ ಅಂಡ್ ದಿಸ್ ಈಸ್ ಹೌ ವಿ ಕ್ಯಾನ್ ಸಮರೈಸ್ ದ ಹೋಲ್ ಸೆಷನ್ ಆಫ್ ಅವರ್ ಪ್ರೆಸೆಂಟೇಶನ್ ಏನು ಟೆಲ್ ದೆಮ್ ವಾಟ್ ಯು ವಿಲ್ ಟೆಲ್ ದೆಮ್ It is nothing but introduction. ನೀವು ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಿ ಅಂತ ಹೇಳೋದು ಇಂಟ್ರೊಡಕ್ಷನ್ ಆಗುತ್ತೆ ಅಂಡ್ ಟೆಲ್ ದೆಮ್ ಇಟ್ ಈಸ್ ಡೆವಲಪ್ಮೆಂಟ್ ಹೇಳಿ ಅದನ್ನ ಡೆವಲಪ್ಮೆಂಟ್ ಅಲ್ಲಿ ಅಂಡ್ ಟೆಲ್ ದೆಮ್ ವಾಟ್ ಯು ಟೋಲ್ಡ್ ದೆಮ್ ನೀವು ಏನ್ ಹೇಳಿದ್ದೀರಿ ಅಂತ ಹೇಳೋದಿದೆಯಲ್ಲ ಅದು ಕನ್ಕ್ಲೂಷನ್ ಆಗುತ್ತೆ ಸೊ ಇಂಟ್ರೊಡಕ್ಷನ್ ಡೆವಲಪ್ಮೆಂಟ್ ಕನ್ಕ್ಲೂಷನ್ ಸೊ ದಿಸ್ ಈಸ್ ಹೌ ವಿ ಕ್ಯಾನ್ ಸಮರೈಸ್ ಅವರ್ ಪ್ರೆಸೆಂಟೇಷನ್ಸ್ ಅಂಡ್ ದ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ವಿ ಹ್ಯಾವ್ ಟು ಕೀಪ್ ಇನ್ ಮೈಂಡ್ ಈಸ್ ಆಡಿಯೋ ವಿಜುವಲ್ ಏಡ್ಸ್ which plays very very important role in the effectiveness of our presentation idanna bahala chenagi neevu artha maadkondre nimma presentation na bahala adbhutavagi madodakke sadhya agutte yake audio visual aids gulu namage sahayavagtave andre audio visual aids may be a video a powerpoint a projector or a flip chart or any kind of a content visual content or oral content which you would like to use in your presentation so nimma presentation alli balasuvantaha yavudadru nimge sadhanagalu idiyalla adu nododra mukantara kelodra mukantara audience ge sahayavagi balladu alva amele nimma parikalpanegalanna helodakke anukula maadikolluvantadu idiyalva adanna naavu audio visual aids anta heltivi but very important thing is try it out once beforehand neevu avagalanna balasodkinta munche ondu sari try out maadi nodi yakandre struck adre it creates a nuisance in the presentation so hagagi ombe adanna balasi noduvantadu bahala mukhya what you have to do so these points are very important for your normal presentation in the classrooms ee seminar maartiralva alli madodakke ond ishtu ide jothege neevu online madodakku kuda ee kelavond points galanna balasukodu yavdu iga computer matte lighting anna check maadkoli first neevu iga video mukhantara maartta irbekadru kuda you just see that at what level your laptop is at what level you have kept your system samanyavagi system anna namma kannina neerike idbeku anta helthivi na bahalashtu jana hing reverse idtare mukha melinda kaanta irutte like this this is not an ideal way to make use the video conferencing technique this is a wrong one this should be the correct one nimma kannina sarakke camera correct aagi face aagirbeku amele distance at least to 20 to 30 centimeter irbeku antu helthare teera hatranu alla see this is again wrong way of doing it this is the ideal way you nodi bahalashtu conference galalli seminar galalli nadita ive thumba experts idare chanagi maatadtare but they don't know how to use the camera it is also a skill audience ge ond feel barbek yes oba presenter thumba adbhutavagi maartta idane aa presenter na nododukke aa presenter maatugalanna kelodukke aa presenter na follow madodukke ಒಂದು ಫೀಲ್ ಇರುತ್ತೆ ಆ ಫೀಲ್ ಬರಬೇಕು ಆಡಿಯನ್ಸ್ ಸೊ ದಟ್ ಈಸ್ ದ ಇಂಪಾರ್ಟೆಂಟ್ ಥಿಂಗ್ ವಿ ಹ್ಯಾವ್ ಟು ಕೀಪ್ ಇನ್ ಮೈಂಡ್ ಅಂಡ್ ಇಫ್ ಯು ಆರ್ ಡೂಯಿಂಗ್ ಇಟ್ ಇನ್ ದ ರೆಗ್ಯುಲರ್ ಕ್ಲಾಸ್ ರೂಮ್ ಸ್ಟ್ಯಾಂಡ್ ಎಟ್ ಒನ್ ಸೈಡ್ ಆಫ್ ಯುವರ್ ಪ್ರೆಸೆಂಟೇಷನ್ ನಿಮ್ಮ ಪ್ರೆಸೆಂಟೇಷನ್ ನ ಸೈಡ್ಗೆ ನಿಂತ್ಕೊಳ್ಳಿ ಸಾಕಷ್ಟು ಜನ ಪಿಪಿಟಿ ಅದ್ರ ಏನು ಡಿಸ್ಪ್ಲೇ ಮಾಡ್ತಾ ಇರ್ತಾರೆ ಅದ್ರ ಎದುರುಗಡೆ ಬರ್ತಾರೆ ಇದು ವಿಡಿಯೋ ಕಾನ್ಫರೆನ್ಸಿಂಗ್ ಇಲ್ಲಿ ಬರಲ್ಲ ಬಟ್ ಅಲ್ಲಿ ಬರುತ್ತೆ ಸೊ ಡೋಂಟ್ ಸ್ಟ್ಯಾಂಡ್ ಇನ್ ಫ್ರಂಟ್ ಆಫ್ ಯೋರ್ ಸ್ಕ್ರೀನ್
ಏನ್ ಡಿಸ್ಪ್ಲೇ ಮಾಡ್ತಾ ಇದ್ರೆ ಅದು ಆಡಿಯನ್ಸ್ ಗೆ. ಸೊ ನಿಮ್ದು ಏನಿದ್ರು ಕೆಲಸ ಸ್ಕ್ರೀನ್ ಪಕ್ಕಕ್ಕೆ ನಿಂತ್ಕೋಬೇಕು. ಅಂಡ್ ಆಲ್ವೇಸ್ ವೆನ್ ಯು ಟಾಕ್ ಟು ದ ಆಡಿಯನ್ಸ್ ಫೇಸ್ ದ ಆಡಿಯನ್ಸ್ ಅನ್ನ ಯಾವತ್ತೂ ನೋಡ್ತಾ ಮಾತಾಡಿ. ನೀವು ಗೋಡೆ ನೋಡ್ಕೊಂಡು ಮಾತಾಡಬಾರ್ದು ಯಾವತ್ತು, ಅಥವಾ ಸ್ಕ್ರೀನ್ ಅನ್ನು ನೋಡ್ತಾ ಎಕ್ಸ್ಪ್ಲೈನ್ ಮಾಡ್ಬೇಡಿ. ಡೋಂಟ್ ಡೂ ಇಟ್. ಅದಕ್ಕೆ ನಾವು ಟೀಚಿಂಗ್ ಅಲ್ಲಿ ಏನ್ ಹೇಳ್ಕೊಡ್ತೀವಿ ಅಂದ್ರೆ ಡೋಂಟ್ ಶೋ ಯುವರ್ ಬ್ಯಾಕ್ ಟು ದ ಸ್ಟೂಡೆಂಟ್ಸ್ ಅಂತ ಹೇಳ್ಕೊಡ್ತೀವಿ. ಯಾವತ್ತು ಟೀಚರ್ ಯಾವತ್ತು ವಿದ್ಯಾರ್ಥಿಗಳಿಗೆ ಬೆನ್ನನ್ನು ತೋರಿಸಬಾರ್ದು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ. ಬರಿಬೇಕಾದ್ರೆ ಎಸ್, ಬಟ್ ನಾಟ್ ಇನ್ ಎಕ್ಸ್ಪ್ಲೈನಿಂಗ್. ಸೊ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಥಿಂಗ್. ದ ರೀಸನ್ ವೈ ಇಸ್, ಯಾವಾಗ ನೀವು ಕಣ್ಣಿನ ದೃಷ್ಟಿಯನ್ನ ವಿದ್ಯಾರ್ಥಿಗಳ ಮೇಲೆ ಅಥವಾ ಆಡಿಯನ್ಸ್ ಮೇಲೆ ತೆಗಿತೀರೋ, ಆಡಿಯನ್ಸು ನಿಮ್ಮ ಮೇಲೆ ದೃಷ್ಟಿಕೋನ ತೆಗೆದ್ಬಿಡ್ತಾರೆ, ಬೇರೆ ಎಲ್ಲೋ ನೋಡಕ್ ಶುರು ಮಾಡ್ತಾರೆ ಅವಾಗ. ಸೊ ಹಾಗಾಗಿ ಕಣ್ಣಿನ ದೃಷ್ಟಿಕೋನವನ್ನ ವಿದ್ಯಾರ್ಥಿಗಳ ಮೇಲೆ ಅಥವಾ ಆಡಿಯನ್ಸ್ ಮೇಲೆ ಇಡೋದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಐ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ ನಾವು. ಪ್ರತಿ ಬಾರಿ ಎಕ್ಸ್ಪ್ಲೈನಿಂಗ್ ಮಾಡ್ಬೇಕಾದ್ರೂ ಕೂಡ ಅಥವಾ ಆಡಿಯನ್ಸ್ ಅನ್ನ ಅಡ್ರೆಸ್ ಮಾಡ್ಬೇಕಾದ್ರೆ ಅವರ ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಿ, ಫೇಸ್ ದ ಆಡಿಯನ್ಸ್, ಸೊ ದಟ್ ಯು ಕ್ಯಾನ್ ಬಿಲ್ಡ್ ದ ರಾಪೋರ್ಟ್. ಸೊ ಅವಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ನಂಬಿಕೆ ಬರುತ್ತೆ ಆಡಿಯನ್ಸ್ಗೆ. ಯಾವತ್ತು ನಿಮ್ಮನ್ನು ನೋಡ್ತಾ ನೋಡ್ತಾ ಕೇಳ್ತಾ ಹೋದ್ರೆ ನಂಬಿಕೆ ಹುಟ್ಕೊಳ್ಳುತ್ತೆ. ಸೈಕಾಲಜಿಕಲ್ ಆಸ್ಪೆಕ್ಟ್ ಅದು. ಸೊ ಹಾಗಾಗಿ ಆಡಿಯನ್ಸ್ ಅನ್ನ ನೋಡದೆ ಯಾವತ್ತು ಎಕ್ಸ್ಪ್ಲೈನ್ ಅನ್ನ ಮಾಡಬೇಡಿ. ದೆನ್ ಶೇರ್ ಯುವರ್ ಸ್ಲೈಡ್ಸ್ ಅಂಡ್ ಡೋಂಟ್ ಯೂಸ್ ಟೂ ಮೆನಿ ಸ್ಲೈಡ್ಸ್. ಎಲ್ಲಾ ಕಂಟೆಂಟ್ ಅನ್ನ ಸ್ಲೈಡ್ ಅಲ್ಲೇ ಹಾಕೊಂಡು ಬಂದು ಅದನ್ನ ಓದೋದು ಮಾಡಬೇಡಿ. ಯಾಕೆ ಅಂದ್ರೆ ಪ್ರೆಸೆಂಟೇಶನ್ ಅಲ್ಲಿ ನೀವು ಮುಖ್ಯನೇ ಹೊರತು ಸ್ಲೈಡ್ ಅಲ್ಲ. ಯು ಡಿಸೈಡ್ ಯುವರ್ ಸೆಲ್ಫ್ ವೆದರ್ ಯು ವಾಂಟ್ ಟು ಬಿ ಸೆಂಟರ್ ಪಾಯಿಂಟ್ ಆಫ್ ಯುವರ್ ಪ್ರೆಸೆಂಟೇಶನ್ ಆರ್ ಯುವರ್ ಸ್ಲೈಡ್. ನೀವು ಸ್ಲೈಡ್ ಅಲ್ಲಿ ಇರೋದೆಲ್ಲ ಓದ್ತಾ ಹೋದ್ರೆ ಆಡಿಯನ್ಸ್ ಏನಾಗುತ್ತೆ ಗೊತ್ತಾ, ಏ ಸ್ಲೈಡ್ ಅಲ್ಲಿ ಇದೆ ಬಿಡ್ರಿ ಓದ್ಕೊಂಡು ಕುತ್ಕೊಂಡ್ರಾಯ್ತು ಅವ್ರಿಗೆ ನೋಡೋಣ ಅನ್ಸುತ್ತೆ. ನೀವು ಆಡಿಯನ್ಸ್ ಇದ್ರು ಹಾಗೆ ಅನ್ಕೋತೀರಾ. ಅದ್ರ ಬದಲು ಸ್ಲೈಡ್ ಅಲ್ಲಿ ಕಡಿಮೆ ಪಾಯಿಂಟ್ಸ್ ಗಳನ್ನ ಹಾಕಿ ನೀವು ಎಕ್ಸ್ಪ್ಲೈನ್ ಜಾಸ್ತಿ ಮಾಡಿ, ಆಡಿಯನ್ಸ್ ನಿಮ್ಮನ್ನು ಫಾಲೋ ಮಾಡ್ತಾರೆ. ಓಕೆ, ಅಂಡ್ ನಾರ್ಮಲಿ ಒಂದು ಸ್ಲೈಡ್ ಅಲ್ಲಿ 30-40 ವರ್ಡ್ಸ್ ಅಷ್ಟು ಹಾಕ್ಬೋದು ಅಂತ ಹೇಳ್ತಾರೆ. ಐಡಿಯಲ್ ಆಗಿ ತುಂಬಾ ಕ್ಲಮ್ಸಿ ಆಗಬಾರ್ದು ಅಂತ, ಜಾಸ್ತಿ ಆದ್ರೂ ಓದಕ್ಕಾಗಲ್ಲ. 30-40 ವರ್ಡ್ಸ್ ಇನಫ್. ಅಂಡ್ ಇಫ್ ಸಂಬಡಿ ಆಸ್ ವಿಚ್ ಇಸ್ ದ ಬೆಸ್ಟ್ ಸ್ಲೈಡ್, ಹಾಗಿದ್ರೆ ಒಂದು ಸ್ಲೈಡ್ ಅಲ್ಲಿ ಎಷ್ಟು ಇದ್ರೆ ಒಳ್ಳೇದು ವರ್ಡ್ಸ್ ಅಂತಂದ್ರೆ, ಒನ್ ವರ್ಡ್ ಇದ್ರೆ ಬಹಳ ಒಳ್ಳೇದು. ಬಿಕಾಸ್ ಆಡಿಯನ್ಸ್ ವಿಲ್ ನಾಟ್ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದಟ್. ಸೊ ದೇ ಹ್ಯಾವ್ ಟು ಬಿಹೈಂಡ್ ಯು, ದೇ ಹ್ಯಾವ್ ಟು ಫಾಲೋ ಯು ವಾಟ್ ಯು ವಾಂಟ್ ಟು ಸೇ. ಸೊ ಕಡಿಮೆ ವರ್ಡ್ಸ್ ಗಳನ್ನ ಸ್ಲೈಡ್ಸ್ ಅಲ್ಲಿ ಬಳಸಿ, ನಿಮ್ಮ ವೇಟೇಜ್ ಜಾಸ್ತಿ ಆಗುತ್ತೆ. ಗೆಟಿಂಗ್ ಇಟ್? ಸೊ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಬಳಸುವಂತಹ ಪ್ರಯತ್ನವನ್ನ ಮಾಡಿ. ಅಂಡ್ ನ್ಯಾಚುರಲಿ 24 points ಇಟ್ಕೊಳ್ಳಿ. ಯೂಸ್ ಕಲರ್ ಅಂಡ್ ಬೋಲ್ಡ್ ವರ್ಷನ್ಸ್. ಓಕೆ, ಎಸ್ಪೆಷಲಿ ಪಿಕ್ಚರ್ಸ್, ಡಯಾಗ್ರಾಮ್ಸ್ ಅಂಡ್ ಟೇಬಲ್ಸ್ ಅಂಡ್ ಚಾರ್ಟ್ಸ್ ಯು ಕ್ಯಾನ್ ಯೂಸ್ ವೇರ್ ಎವರ್ ಇಟ್ ಈಸ್ ನೀಡೆಡ್. ಓಕೆ, ಅಂಡ್ ನೌ ಅಂಡ್ ದೆನ್ ಯು ಕ್ಯಾನ್ ಯೂಸ್ ಯುವರ್ ಹ್ಯೂಮರ್ ಆಲ್ಸೋ ಟು ಗ್ರ್ಯಾಬ್ ದ ಅಟೆನ್ಷನ್ ಆಫ್ ದ ಆಡಿಯನ್ಸ್. ಅಂಡ್ ಡೋಂಟ್ ಯೂಸ್ ಟೂ ಮಚ್ ಆಫ್ ಫ್ಲಾಶಿ ಪವರ್ ಪಾಯಿಂಟ್ಸ್. ಫ್ಲಾಶಿ ಅಂದ್ರೆ ಒಂದೊಂದು ಬಟನ್ ಒತ್ತದಾಗ ಒಂದೊಂದ್ಸರಿ ಬರ್ತಾ ಇರುತ್ತಲ್ಲ, ಅದು ಬೇಕಾಗಿಲ್ಲ ಅಷ್ಟೊಂದು. ಪ್ರತಿ ಬಾರಿ ನೀವು ಅದನ್ನು ಆಪರೇಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಡೋಂಟ್ ಯೂಸ್ ಟೂ ಮೆನಿ. ಎಲ್ಲಿ ನೀಡಿದೆಯೋ ಅಲ್ಲಿ ಬಳಸಿ, ಟೂ ಮೆನಿ ಬೇಕಾಗಿಲ್ಲ. ಅದರ ಜೊತೆಗೆ ಡೋಂಟ್ ಯೂಸ್ ಟೂ ಮೆನಿ ಬುಲೆಟ್ಸ್ ಆಲ್ಸೋ. ಬುಲೆಟ್ಸ್ ಅಂದ್ರೆ ನೀವು ಕ್ಲಿಕ್ ಮಾಡಿದಾಗ ಒಂದೊಂದು ಪಾಯಿಂಟ್ ಬರ್ತಾ ಹೋಗುತ್ತಲ್ಲ, ಅದನ್ನು ಬೇಕಾಗಿಲ್ಲ. ಸಣ್ಣ ಮಕ್ಕಳ ಪ್ರೆಸೆಂಟೇಷನ್ಗೆ ಇಟ್ಸ್ ಓಕೆ, ಬಟ್ ನಾಟ್ ಎಟ್ ಹೈಯರ್ ಲೆವೆಲ್. ಅಂಡ್ ಆಲ್ವೇಸ್ ಕೀಪ್ ಅ ಬ್ಯಾಕ್ಅಪ್ ಕಂಟೆಂಟ್ ವಿತ್ ಯು. ದ ರೀಸನ್ ವೈ ಇಸ್, ಇಫ್ ಕಂಪ್ಯೂಟರ್ ಏನಾದರೂ ಕೈ ಕೊಟ್ರೆ ಅಥವಾ PPT ಪ್ರೆಸೆಂಟೇಷನ್ ಅಲ್ಲಿ ಸ್ಟ್ರಕ್ ಆದ್ರೆ ನಿಲ್ಲಿಸಬಾರ್ದು ನಿಮ್ಮ ಪ್ರೆಸೆಂಟೇಷನ್. ಯು ಶುಡ್ ಕೀಪ್ ಆನ್ ಪ್ರೆಸೆಂಟಿಂಗ್, ಬಿಕಾಸ್ ಯು ಶುಡ್ ಕೀಪ್ ಅಡಿಷನಲ್ ಬ್ಯಾಕ್ಅಪ್ ಆಫ್ ದ ಕಂಟೆಂಟ್. ಇಟ್ ಮೇ ಬಿ ಇನ್ ದ ಫಾರ್ಮ್ ಆಫ್ ಎ ಕಾರ್ಡ್ಸ್, ಇಟ್ ಮೇ ಬಿ ಇನ್ ದ ಫಾರ್ಮ್ ಆಫ್ ಎ ಕಂಟೆಂಟ್ ಆರ್ ಎ ಪ್ರಿಂಟೆಡ್ ನೋಟ್ಸ್ ಆರ್ ಪ್ರಿಂಟ್ ಔಟ್ಸ್ ಆರ್ ಹ್ಯಾಂಡ್ ಔಟ್ಸ್. ಸೊ ಯಾವ್ದಾದ್ರು ಒಂದು ರೆಡಿ ಇಟ್ಕೊಳ್ಳೋದು ಒಳ್ಳೇದು. ಯಾಕೆ ಅಂದ್ರೆ ನೀವು ಕಂಟೆಂಟ್ ಇದ್ರೇನೆ ಪಾಠ ಮಾಡಕ್ ಬರುತ್ತೆ ಅನ್ನೋ ಮಟ್ಟಿಗೆ ತೋರಿಸ್ಬೇಡಿ. ಆಗ್ಬಾರ್ದು ನಿಮ್ಮ ಪ್ರೆಸೆಂಟೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಅಂಡ್ ದ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಈಸ್ ನಾನ್ ವರ್ಬಲ್ ಪ್ರೆಸೆಂಟೇಷನ್. ನಾನ್ ವರ್ಬಲ್ ಮೀನ್ಸ್ ನಾವು ಎಷ್ಟೋ ಬಾರಿ ಎಷ್ಟೋ ಎಫೆಕ್ಟಿವ್ ಆಗಿ ಮಾತನಾಡದೆ ಕಮ್ಯುನಿಕೇಟ್ ಮಾಡಿರ್ತೀವಿ. ಮಾತೇ ಆಡಲ್ಲ ಬಟ್ ಕಮ್ಯುನಿಕೇಟ್ ಮಾಡಿರ್ತೀವಿ. ಯಾಕೆ ಅಂದ್ರೆ ಇಟ್ ಈಸ್ ಥ್ರೂ ನಾನ್ ವರ್ಬಲ್ ಕಮ್ಯುನಿಕೇಷನ್. ಅಂಡ್ ಆಲ್ ದ ರಿಸರ್ಚರ್ಸ್ ಅಂಡ್ ಸೈಂಟಿಸ್ಟ್ಸ್ ದೇ ಹ್ಯಾವ್ ಡನ್ ಲಾಟ್ ಆಫ್ ರಿಸರ್ಚ್ ಆನ್ ಕಮ್ಯುನಿಕೇಷನ್ ಪ್ರೋಸೆಸ್. ದೇ ಸೇಡ್ ದಟ್ ನಾನ್ ವರ್ಬಲ್ ಕಮ್ಯುನಿಕೇಷನ್ ಈಸ್ ಮೋರ್ ಪವರ್ಫುಲ್ ದನ್ ದ ವರ್ಬಲ್ ಕಮ್ಯುನಿಕೇಷನ್. ನಾವು ಬಾಯಿಂದ ಏನ್ ಹೇಳ್ತೀವೋ ಅದಕ್ಕಿಂತ ತುಂಬಾ ಎಫೆಕ್ಟಿವ್ ಆಗಿ ನಾನ್ ವರ್ಬಲ್ ಅಲ್ಲಿ ಹೇಳೋದಕ್ಕೆ ಸಾಧ್ಯತೆ ಇದೆ ಅಂತ. ಅದಕ್ಕೆ ಹೇಳ್ತಾರೆ ಏನಂತ ಹೇಳಿ, ಆಕ್ಷನ್ ಸ್ಪೀಕ್ಸ್ ಲೌಡರ್ ದೆನ್ ವರ್ಡ್ಸ್. ಕೆಲವೊಮ್ಮೆ ನಾವು ಮಾಡೋ ಆಕ್ಷನ್ಸ್ ಇದೆಯಲ್ಲ ಅದೇ ತೋರಿಸ್ಬಿಡುತ್ತೆ. ನಾವು ಕೋಪ ಮಾಡ್ಕೊಂಡಾಗ ತುಂಬಾ ಕಣ್ಣುಗಳೆಲ್ಲ ಕೆರಳಿಸ್ಕೊಂಡಿರ್ತೀವಿ, ಕಣ್ಣು ಕೆಂಪಾಗಿರ್ತದೆ, ಮುಖ ಗಂಟು ಹಾಕೊಂಡಿರ್ತೀವಿ. ನಾವು ಯಾರಿಗೂ ಹೇಳಲ್ಲ ಏನು ಅಂತ,
ಬಟ್ ಆದ್ರೂ ನಮ್ಮ ಅಕ್ಕಪಕ್ಕದವರು ಅರ್ಥ ಮಾಡ್ಕೋತಾರೆ ನಾವು ಕೋಪದಲ್ಲಿ ಇದೀವಿ ಅಂತ. ಸಿ ದಟ್ ಈಸ್ ದ ಪವರ್ ಆಫ್ ನಾನ್ ವರ್ಬಲ್ ಕಮ್ಯುನಿಕೇಶನ್ ಇಸ್ ಇಟ್. ಸೊ ಹಾಗೆ ನಾನ್ ವರ್ಬಲ್ ಕಮ್ಯುನಿಕೇಶನ್ ನ ಹೇಗೆ ಬಳಸ್ಕೋಬಹುದು ನಮ್ಮ ಪ್ರೆಸೆಂಟೇಶನ್ ಅಲ್ಲಿ ಅಂದ್ರೆ ವಿ ಕಾಲ್ ಇಟ್ ಆಸ್ ಬಾಡಿ ಲ್ಯಾಂಗ್ವೇಜ್. ಬಾಡಿ ಲ್ಯಾಂಗ್ವೇಜ್, ಅವರ್ ಬಾಡಿ ಲ್ಯಾಂಗ್ವೇಜ್ ಕ್ಯಾನ್ ಬಿ ಅ ವೆರಿ ಎಫೆಕ್ಟಿವ್ ಕಮ್ಯುನಿಕೇಶನ್ ಟೂಲ್ ಫಾರ್ ಮೇಕಿಂಗ್ ಅವರ್ ಪ್ರೆಸೆಂಟೇಷನ್ಸ್ ಎಫೆಕ್ಟಿವ್. ಸೊ ವಾಟ್ ಆರ್ ದೋಸ್ ಕಾಂಪೋನೆಂಟ್ಸ್ ಆಫ್ ಬಾಡಿ ಲ್ಯಾಂಗ್ವೇಜ್? ಎಸ್, ಇಟ್ ಈಸ್ ಐ ಕಾಂಟ್ಯಾಕ್ಟ್, ಜೆಸ್ಚರ್ಸ್, ಎಕ್ಸ್ಪ್ರೆಷನ್, ಪೋಸ್ಚರ್, ಅಪಿಯರೆನ್ಸ್. ಸೊ ದೀಸ್ ಆರ್ ದ ಫೈವ್ ಇಂಪಾರ್ಟೆಂಟ್ ಕಾಂಪೋನೆಂಟ್ಸ್ ಆಫ್ ಬಾಡಿ ಲ್ಯಾಂಗ್ವೇಜ್. ಸೊ ಲೆಟ್ಸ್ ಸೀ ಒನ್ ಬೈ ಒನ್ ಇನ್ ಎ ಮೋರ್ ಡಿಟೇಲ್ಡ್ ಮ್ಯಾನರ್. ಐಸ್, ಎಷ್ಟೋ ಬಾರಿ ಹೇಳ್ತೀವಿ ನಾವು ಈ ಮೂವಿಗಳನ್ನ ನೋಡ್ತಾ ಇರ್ಬೇಕಾದ್ರೆ ಕೆಲವೊಂದು ಫಿಲ್ಮ್ ಆಕ್ಟರ್ಸ್ಗಳು ಬರೀ ಕಣ್ಣಲ್ಲೇ ಆಕ್ಟ್ ಮಾಡ್ತಾರೆ ಅಂತ. ಅವ್ರು ಮಾತಾಡೋ ಡೈಲಾಗ್ಸ್ ಹೇಳೋ ಅವಶ್ಯಕತೆನೇ ಇಲ್ಲ. ದೇ ಕ್ಯಾನ್ ಆಕ್ಟ್ ವೆಲ್ ವಿತ್ ದ ಹೆಲ್ಪ್ ಆಫ್ ದೇರ್ ಐಸ್ ಅಂತ. ಬಿಕಾಸ್ ಐಸ್ ಆರ್ ಹ್ಯಾವಿಂಗ್ ದಟ್ ಕೈಂಡ್ ಆಫ್ ಕೆಪಾಸಿಟಿ. ಕಣ್ಣಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಕಣ್ಣಿನಿಂದ ನೀವು ಏನ್ ಬೇಕಾದ್ರೂ ಎಕ್ಸ್ಪ್ರೆಸ್ ಮಾಡಬಹುದು ಅಂತ ಹೇಳ್ತಾರೆ. ರೀಸೆಂಟ್ಲಿ ವಿ ಲಾಸ್ಟ್ ಇರ್ಫಾನ್ ಪಾನ್, ಇರ್ಫಾನ್ ಖಾನ್. Isn't it? He was a very good actor. He could acted a lot of situations or the scenes with the help of his eyes. So like that, namma eye kuda ondu bahala important agiruvantaha communication tool agi navu balasabodu, communication sadhanavagi balasabodu. Adike sahithigalu heltare, the live eyes are the windows of the soul. ಹಲೋ ಸರ್. ಎಷ್ಟೋ ಸಾರಿ ನಾವು ಕೂಡ ಹೇಳಿರ್ತೀವಿ ನಮ್ಮ ಫ್ರೆಂಡ್ ಏನು ಬಂದಾಗಿಲ್ಲ ನೀನು ಅವಾಗ್ನು ಇಲ್ಲ ಅಂತ. ನಾವು ಅವಾಗ ನಾವ್ ಹೇಳ್ತೀವಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ವಿ ಹ್ಯಾವ್ ಟೋಲ್ಡ್ ಮೆನಿ ಎ ಟೈಮ್ಸ್ ದ ರೀಸನ್ ವೈ ಇಸ್ ಕಣ್ಣು ಎಲ್ಲವನ್ನ ನಿದರ್ಶಿಸುತ್ತೆ. ಸೊ ಕಣ್ಣಿಂದ ಎಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಾವು ಕಣ್ಣಿನಿಂದ ವ್ಯಕ್ತಿ ಸಂತೋಷವಾಗಿದ್ದಾನೆ ಇಲ್ಲ ಅಂತ ಹೇಳ್ಬೋದು, ಸ್ಯಾಡ್ ಆಗಿದ್ದಾನೆ ಇಲ್ಲ ಅಂತ ಹೇಳ್ಬೋದು, ಅಥವಾ ಭಯ ಪಟ್ಕೊಂಡಿದ್ದಾನೆ ಅಂತ ಹೇಳ್ಬೋದು, ಅಥವಾ ನೋವಿನಲ್ಲಿದ್ದಾನೆ ಅಂತ ಹೇಳ್ಬೋದು. ಸೊ ವಿಚ್ ಮೀನ್ಸ್ ಆಲ್ ದೀಸ್ ಆಸ್ಪೆಕ್ಟ್ಸ್ ಕ್ಯಾನ್ ಬಿ ಡಿಪಿಕ್ಟೆಡ್ ಇನ್ ದ ಐಸ್. ಸೊ ವಿಚ್ ಮೀನ್ಸ್ ಐಸ್ ಆರ್ ವೆರಿ ಇಂಪಾರ್ಟೆಂಟ್ ಮೀನ್ಸ್ ಆಫ್ ಕಮ್ಯುನಿಕೇಶನ್. ಸೊ ವಿಚ್ ಮೀನ್ಸ್ ವಿ ಹ್ಯಾವ್ ಟು ಯೂಸ್ ದೆಮ್ ಪ್ರಾಪರ್ಲಿ ಇನ್ ದ ಎಫೆಕ್ಟಿವ್ ಕಮ್ಯುನಿಕೇಶನ್, ಇನ್ ದ ಕಮ್ಯುನಿಕೇಶನ್ ಪ್ರಾಸೆಸ್. ಸೊ ಹಾಗಾದ್ರೆ ನಮ್ಮ ಕಣ್ಣಿನಿಂದ ಹೇಗೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ಅಂತ ನೋಡಿದಾಗ, ಸಿ ದೀಸ್ ಆರ್ ಆಲ್ ದ ಥಿಂಗ್ಸ್ ನಾವು ಕಣ್ಣಿಂದನೂ ನೋಡ್ಬೋದು. ಅಂಡ್ ದ ಐ ಈಸ್ ರಿಲೇಟೆಡ್ ವೆರಿ ಮಚ್ ಟು ದ ಫೇಸಿಯಲ್ ಎಕ್ಸ್ಪ್ರೆಷನ್ಸ್ ಆಲ್ಸೋ. ನಮ್ಮ ಫೇಸಿಯಲ್ ಎಕ್ಸ್ಪ್ರೆಷನ್ಗೆ ಕಣ್ಣು ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಆರ್ಗನ್. ನಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ನಲ್ಲಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಕಣ್ಣಿಗೆ ಮತ್ತು ಫೇಶಿಯಲ್ ಎಕ್ಸ್ಪ್ರೆಷನ್ಗೆ ಒಂದಕ್ಕೊಂದು ಪೂರಕವಾಗಿ ಸಪೋರ್ಟ್ ಇರುತ್ತೆ. ಕಣ್ಣು ಒಂಥರ, ಫೇಶಿಯಲ್ ಎಕ್ಸ್ಪ್ರೆಷನ್ ಒಂಥರ ಇರಲ್ಲ, ಎರಡು ಒಂದೇ ಥರ ಇರ್ತವೆ. ಕೋಪ ಮಾಡ್ಕೊಂಡಾಗ ಮುಖದ ಚರಣೇ ಬೇರೆ ಇರುತ್ತೆ, ಕಣ್ಣು ಅದಕ್ಕೆ ಪೂರಕವಾಗಿರುತ್ತೆ. ಸಂತೋಷವಾಗಿದ್ದಾಗ ಕಣ್ಣು ಒಂಥರ ಇರುತ್ತೆ. ಸೊ ಒಂದಕ್ಕೊಂದು ಪೂರಕವಾಗಿದೆ. ಸೊ ಹಾಗಿದ್ರೆ ದೀಸ್ ಆರ್ ದ ಇಂಪಾರ್ಟೆಂಟ್ ವರೈಟೀಸ್ ಆಫ್ ಫೇಶಿಯಲ್ ಎಕ್ಸ್ಪ್ರೆಷನ್ಸ್. ಫಾರ್ ಎಕ್ಸಾಂಪಲ್, ಫಿಯರ್ ಇದ್ದಾಗ ಹಿಂಗಿರ್ತೀವಿ, ಆಂಗರ್ ಫಿಯರ್ ಇದ್ದಾಗ ಹಿಂಗಿರ್ತೀವಿ, ಡಿಸ್ಗಸ್ಟ್ ಫಿಯರ್ ಇದ್ದಾಗ ಹಿಂಗಿರ್ತೀವಿ, ಜಾಯ್ ಫಿಯರ್ ಇದ್ದಾಗ ಹಿಂಗಿರ್ತೀವಿ. ನೋಡಿ, ಇಷ್ಟು ವರೈಟಿ ಎಕ್ಸ್ಪ್ರೆಷನ್ಸ್ ನ ಒಬ್ಬ ವ್ಯಕ್ತಿ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ಐ ಹ್ಯಾವ್ ಅ ಸ್ಮಾಲ್ ವಿಡಿಯೋ, ಐ ಶೋ ಯು, ಯು ವಿಲ್ ಅಂಡರ್ಸ್ಟ್ಯಾಂಡ್ ಬೆಟರ್. How the facial expressions can be understand. Can you see my video? No sir. Video, we are seeing it sir. Kaanta ide video? Illa sir, illa. ಓಪನ್ ಮಾಡಿದೆ ನಾನೀಗ. ನೌ ನೋ ಸರ್, ಐ ಥಿಂಕ್ ದಿಸ್ ಇಸ್ ಬಿಹೈಂಡ್ ದ ಪಿಪಿಟಿ. ಜಸ್ಟ್ ಎ ಮಿನಿಟ್, ಐ ಜಸ್ಟ್ ಓಪನ್ ಇಟ್. ಎಸ್, ನೌ ಎಸ್ ಸರ್. ಓಕೆ, ದೆನ್ ಫೈನ್.
this is neutral. Neutral like it is hanging there. This is anger. Okay, so I hope you got it. Yeah. Got the idea? Yes, sir. Okay, fine. So this is how you can use the facial expressions. So which means yavudadru bhaya iruvantaha mahitiyana nivu helbekadre nivu expressionsu hage irbeku anta. So which means content jothe nimma expressionsu match aadaga nimma presentation strong agirutte, effective agirutte. And it is also very important to understand these facial expressions at different situations. Bere bere situations alli neevu hage balasbeku annodu bahala mukhya agutte, bari presentation aste alla. Ee doddavaru edrugade hodaga neevu respectful agiddaga nimma facial expression agirbeku, bere avaru kashtadalli iddaga neevu nimma facial expressions agirbeku, athava tumba lively agiruvantaha mood alli idi group alli iddaga nimma facial expressions agirbeku. So this is how we have to train ourselves in understanding how to use the different facial expressions in our presentation. And next is hand gestures. Namma kaigalinda balasuvanta gestures kuda bahala mukhya presentation alli. You may be knowing that I am using few gestures in my presentation, isn't it? So hand gestures ee tara idda nodi symbol ide, it gives a different meaning in different contexts. ನೀವು ಬೇರೆ ಆಡಿಯನ್ಸ್ ಕೇಳಿದ್ರೆ ಆಕ್ಚುಲಿ ಅಥವಾ ನಿಮ್ಮ ನೀವೇ ಪ್ರಶ್ನೆ ಹಾಕೊಂಡ್ರೆ ಒಬ್ಬರೊಬ್ಬರಿಗೆ ಒಂದೊಂದು ಉತ್ತರ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಅಂತ ಕೆಲವೊಬ್ರು ಹೇಳ್ಬೋದು, ಕೆಲವೊಬ್ರು ಸೂಪರ್ ಅನ್ಬೋದು, ಕೆಲವೊಬ್ರು ಓಕೆ ಅನ್ಬೋದು, ಇಸ್ನ್ ಇಟ್? ಸೊ ವಿಚ್ ಮೀನ್ಸ್ ನೋ ನೀಡ್ ಟು ಟೆಲ್ ವರ್ಬಲಿ ಆಲ್ ದ ಟೈಮ್. ಯಾರೋ ನಿಮ್ಮ ಕ್ಲಾಸ್ ರೂಮ್ ಅಲ್ಲಿ ತುಂಬಾ ಚೆನ್ನಾಗಿ ಉತ್ತರಗಳನ್ನ ಹೇಳಿದಾಗ ನೀವು ವೆರಿ ಗುಡ್ ಅಂತ ಬಾಯಿಂದ ಹೇಳದಿದ್ರೆ ಸಾಕು, ಹಿಂಗಂದ್ರೆ ಸಾಕು, ಎಸ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಆರ್ ದ ಆಡಿಯನ್ಸ್ ವಿಲ್ ಅಂಡರ್ಸ್ಟ್ಯಾಂಡ್ ವೆರಿ ಈಸಿಲಿ ಹೌ ವಾಟ್ ಈಸ್ ದ ರೆಸ್ಪಾನ್ಸ್ ಆಫ್ ದ ಪ್ರೆಸೆಂಟರ್, ಇಸ್ನ್ ಇಟ್? So which means use your hand gestures wherever it is needed. Ellelli beko alli balasbeku, but be careful, in few religions hand gestures are not accepted. Kelavond religion alli kelavond hand gestures galana balaso hagilla, adike audience na religion kuda bahala mukhya anta nan helide. You should make sure that in any of the religions these gestures are not useful or not accepted, means don't use it. If they are commonly used, definitely you can make use those gestures. And next one is posture. Posture means how we stand, how we sit, how we look in different postures to the audience is also very important. Now kootkolluvantaha pratiyondu bhangiyu kuda, now nindkolluvantaha pratiyondu bhangi mattu now torisuvantaha pratiyondu bhangiyu kuda audience ge ondu mahitiyana ravane madutte. ಫಾರ್ ಎಕ್ಸಾಂಪಲ್, ನಾವು ಕ್ಲಾಸ್ ರೂಮ್ ಅಲ್ಲಿ ಹಿಂಗೆ ಕೂತಿರ್ತೀವಿ ಎಷ್ಟೋ ಸರಿ, ಅಥವಾ ಸುಮ್ಮನೆ ಸಾಮಾನ್ಯ ಕೂತಾಗ ಹಿಂಗೆ ಕೂತಿರ್ತೀವಿ. ಇಟ್ ಡಿಪೆಂಡ್ಸ್ ದಟ್
ಕೆಲವರು ಏನೋ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೋಬಹುದು, ಅಥವಾ ಕೆಲವರು ಏನೋ ಗಾಢವಾಗಿ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಗೆಟಿಂಗ್ ಇಟ್? ಸೊ ವಿಚ್ ಮೀನ್ಸ್ ಎವ್ರಿ ಪೋಸ್ಚರ್ ಡಿಪಿಕ್ಟ್ಸ್ ಸಮ್ ಕೈಂಡ್ ಆಫ್ ಇನ್ಫಾರ್ಮೇಶನ್, ಸಮ್ ಕೈಂಡ್ ಆಫ್ ಕಮ್ಯುನಿಕೇಶನ್. ಇವ ನಿಂತ್ಕೊಳ್ಳೋದು ಕೂಡ, ನಾವು ಕ್ಲಾಸ್ ರೂಮ್ ಅಲ್ಲಿ ಕೆಲವೊಮ್ಮೆ ಆರಾಮಾಗಿ ಕೂತಿರ್ತೀವಿ, ಇಸ್ನಿಟ್? ಕೂತ್ಕೊಳ್ಳೋದು ಕೂಡ ಒಂದು ಮಾಹಿತಿಯನ್ನ ನೀಡುತ್ತೆ, ಒಂದು ಸಂವಹನವನ್ನ ಮೂಡಿಸುತ್ತೆ, ಇಸ್ನಿಟ್? ಎಷ್ಟೋ ಬಾರಿ ನಾವು ನಿಂತ್ಕೊಂಡಾಗ ಎರಡೂ ಜೇಬುಗಳಲ್ಲಿ ನಾವು ಕೈಯನ್ನು ಹಾಕೊಂಡು ನಿಂತ್ಕೊಂಡಿರ್ತೀವಿ, ಎರಡೂ ಜೇಬುಗಳು ಕೈ ಹಾಕಿ ನಿಂತ್ಕೊಂಡಿರ್ತೀವಿ. ಏನಂದ್ರೆ ಅರ್ಥ ಅಂತ ಅಂದ್ರೆ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾನೆ ಅಂತ. ವೆನ್ ಯು ಸ್ಟ್ಯಾಂಡ್ ಪುಟಿಂಗ್ ಯುವರ್ ಬೋತ್ ದ ಹ್ಯಾಂಡ್ಸ್ ಇನ್ ದ ಪಾಕೆಟ್ಸ್, ವಿಚ್ ಇಂಡಿಕೇಟ್ಸ್ ದಟ್ ಯು ಆರ್ ವೆರಿ ಕಾನ್ಫಿಡೆಂಟ್. ಸೊ ಲೈಕ್ ದಟ್ ನೀವು ತೋರಿಸುವಂತಹ ಪ್ರತಿಯೊಂದು ನಿಮ್ಮ ದೈಹಿಕ ಭಂಗಿ ಇದೆಯಲ್ಲ, ಅದೂ ಕೂಡ ಕಮ್ಯುನಿಕೇಟ್ ಮಾಡಬಲ್ಲದು. ಸೊ ಹಾಗಾಗಿ ನಮ್ಮ ಪೋಸ್ಚರ್ಸ್ ಕೂಡ ಬಹಳ ಇಂಪಾರ್ಟೆಂಟ್, ನಮ್ಮ ಪೋಸ್ಚರ್ಸ್ ಕೂಡ ಬಹಳ ಇಂಪಾರ್ಟೆಂಟ್. ಇಟ್ ಇಟ್ ಸೊ ಹಾಗಾಗಿ ಯೂಸ್ ದೆಮ್ ಪ್ರಾಪರ್ಲಿ ಇನ್ ದ ಪ್ರೆಸೆಂಟೇಶನ್, ನಾಟ್ ಜಸ್ಟ್ ಇನ್ ದ ಸೆಮಿನಾರ್ಸ್. ಇವನ್ ನೀವು ದೊಡ್ಡವ್ರ ಎದುರುಗಡೆ ಹೋದಾಗ ನೀವು ಜೇಬಿನಲ್ಲಿ ಕೈ ಹಾಕೊಂಡು ನಿಂತ್ಕೊಳಕ್ ಆಗಲ್ಲ, ನಿಮ್ಮ ಟೀಚರ್ ಎದುರುಗಡೆ ನಿಂತ್ಕೊಂಡಾಗ ಜೇಬಿನಲ್ಲಿ ಕೈ ಹಾಕಕ್ ಆಗಲ್ಲ, ನಿಮ್ಮ ಪೇರೆಂಟ್ಸ್ ಎದುರುಗಡೆ ನಿಂತ್ಕೊಂಡಾಗ ಜೇಬಿನಲ್ಲಿ ಕೈ ಹಾಕಿ ನಿಂತ್ಕೊಳಕ್ ಆಗಲ್ಲ, ಅಥವಾ ಸೊಂಟದ ಮೇಲೆ ರಜನಿಕಾಂತ್ ನಿಂತಿರ್ತಾನಲ್ಲ ಆ ಥರದಲ್ಲಿ ನಿಂತ್ಕೊಳಕ್ ಆಗಲ್ಲ. ಯಾಕೆ ಅಂದ್ರೆ ದೊಡ್ಡವ್ರ ಎದುರುಗಡೆ ನಾವು ಒಂದು ವಿಧೇಯತೆಯಿಂದ ನಿಲ್ಬೇಕಾಗುತ್ತೆ, ವಿಧೇಯತೆಯನ್ನ ತೋರಿಸ್ಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಇದ್ದಾಗ ನೀವು ಹೆಗಲ್ ಮೇಲೆ ಕೈ ಹಾಕೊಂಡು ನಿಂತ್ಕೋಬಹುದು, ಅದೇ ಫ್ರೆಂಡ್ಸ್ಗಳಿದ್ದಾಗ ಎದುರುಗಡೆ ಟೀಚರ್ ಬಂದಾಗ ನೀವು ಹೆಗಲ್ ಮೇಲಿನ ಕೈ ತೆಗಿಬೇಕು. ಅಂಡರ್ಸ್ಟ್ಯಾಂಡಿಂಗ್ ಇಟ್? ಅಲ್ಲೂ ನಿಂತಾಗ ಒಂದು ಪೋಸ್ಚರ್, ಅದೇ ಪೋಸ್ಚರ್ ನೀವು ಬೇರೆ ಪರಿಸ್ಥಿತಿಯಲ್ಲಿ ಬಳಸ್ತೀನಿ ಅಂದ್ರೆ ಇಟ್ ಗಿವ್ಸ್ ಎ ರಾಂಗ್ ಮೀನಿಂಗ್, ನಿಮ್ಮ ಪರ್ಸನಾಲಿಟಿ ಸರಿ ಇಲ್ಲ ಅಂತ ಡಿಪಿಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ತೋರಿಸುವಂತಹ ಪ್ರತಿಯೊಂದು ಭಾವಭಂಗಿಗಳಿಗೂ ಕೂಡ ಒಂದು ಅರ್ಥ ಇದೆ, ಆದ್ರೆ ಎಲ್ಲಾ ಭಾವಭಂಗಿಗಳು ಎಲ್ಲಾ ಸಂದರ್ಭಗಳಲ್ಲಿ ಸೂಕ್ತವಲ್ಲ. ಸೊ ಅದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಸೊ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ, ಯಾವುದನ್ನ ಬಳಸೋಕ್ ಸಾಧ್ಯತೆ ಇದೆಯೋ, ಅದನ್ನ ನೀವು ತರಗತಿಯಲ್ಲೂ ಅಥವಾ ಪ್ರೆಸೆಂಟೇಷನ್ಸ್ ಅಲ್ಲೂ ಕೂಡ ಬಳಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸೊ ದೇರ್ ಈಸ್ ಎ ರಿಸರ್ಚ್ ಆಲ್ಸೋ. ರಿಸರ್ಚ್ ಏನಾಗಿದೆ ಅಂತಂದ್ರೆ, ಸ್ಪೀಕರ್ ಇಂಪ್ಯಾಕ್ಟ್ ಯಾವ್ದ್ರ ಮೇಲೆ ಅಸೆಸ್ ಮಾಡಲಾಗುತ್ತೆ ಅಥವಾ ಯಾವುದನ್ನ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಾರೆ ಆಡಿಯನ್ಸು ಅಂದ್ರೆ, ಹೌ ಯು ಲುಕ್. ಅಂದ್ರೆ ಪ್ರೆಸೆಂಟೇಷನ್ ಮಾಡಕ್ ಹೋಗೋರು ಕಂಟೆಂಟು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಫಸ್ಟ್ ನೋಡಲ್ಲಂತೆ ಆಡಿಯನ್ಸು, ಅವ್ರು ಹ್ಯಾಕ್ ಕಾಣ್ತಾರೆ ಅಂತ ನೋಡ್ತಾ ಇದಾರಂತೆ. ಸೊ ದಟ್ ಈಸ್ 55% ಆಫ್ ದ ರೆಸ್ಪಾಂಡೆಂಟ್ ಸೇಡ್ ದಟ್ ವಿ ಆಲ್ವೇಸ್ ಸಿ ಫಸ್ಟ್ ಥಿಂಗ್ ಹೌ ಅ ಪ್ರೆಸೆಂಟರ್ ಲುಕ್ಸ್, ವಿಚ್ ಮೀನ್ಸ್ ವಿ ಶುಡ್ ಲುಕ್ ಗುಡ್ ಆಲ್ಸೋ. ಪ್ರೆಸೆಂಟೇಷನ್ ಅಂದ್ರೆ ಬರೀ ಕಂಟೆಂಟ್ ಅರ್ಥ ಮಾಡ್ಕೊಂಡು ಹೇಳೋದಷ್ಟೇ ಅಲ್ಲ, ನಾವು ಚೆನ್ನಾಗಿ ಕಾಣೋ ಹಾಗೂ ಇರಬೇಕು ಆಡಿಯನ್ಸ್ಗೆ. ದೆನ್ ಸೆಕೆಂಡ್ ಥಿಂಗ್, ಹೌ ಯು ಸೌಂಡ್, ಅಂದ್ರೆ ನಿಮ್ಮ ವಾಯ್ಸ್ ಹೇಗಿದೆ ಅಂತ ನೋಡಿ. ಎಷ್ಟು ವಿಚಿತ್ರ ಇದೆ, ನಿಮ್ ಕಂಟೆಂಟ್ ಹೇಗಿದೆ ಅಂತ ಹೇಳೇ ಇಲ್ಲ ಫಸ್ಟ್ಗೆ ಯಾರು. ಹೌ ಯು ಲುಕ್ ಇಸ್ 55%, ಹೌ ಯು ಸೌಂಡ್ ಇಸ್ 38%, ಅಂಡ್ ಲಾಸ್ಟ್ 7% ಇಸ್ ವಾಟ್ ಯು ಸೇ. ಅಂದ್ರೆ ಆಡಿಯನ್ಸ್ ಫಸ್ಟ್ ಏನ್ ನೋಡ್ತಾರೆ ಅಂದ್ರೆ, ಎಂಟರ್ ಆದ ತಕ್ಷಣ ಒಬ್ಬ ಪ್ರೆಸೆಂಟರ್ಗೆ ಪ್ರೆಸೆಂಟರ್ ಹ್ಯಾಕ್ ಕಾಣ್ತಾ ಇದ್ದಾರೆ. ಯು ಶುಡ್ ಲುಕ್ ಪಾಶ್, ಯು ಶುಡ್ ಲುಕ್ ನೀಟ್ಲಿ, ಸೊ ದಟ್ ಆಡಿಯನ್ಸ್ ಕ್ಯಾನ್ ಬಿಲೀವ್ ಯು, ಆಡಿಯನ್ಸ್ ಕ್ಯಾನ್ ಫಾಲೋ ಯು. ಅಂಡ್ ನೆಕ್ಸ್ಟ್ ಯು ಶುಡ್ ಪ್ರೆಸೆಂಟ್ ಯುವರ್ ವ್ಯೂಸ್ ವಿತ್ ಎ ಕ್ಲೀನ್ ವಾಯ್ಸ್, ವೇರ್ ವೇರಿಯೇಷನ್ಸ್ ಮಸ್ಟ್ ಬಿ ದೇರ್. ವೇರಿಯೇಷನ್ಸ್ ಅಂದ್ರೆ ಕೆಲವೊಂದು ಪದಗಳನ್ನ ನೀವು ಒತ್ತಿ ಹೇಳಬೇಕಾಗುತ್ತೆ. ಇಟ್ ಈಸ್ ಎ ಡೇಂಜರ್, ಇಟ್ ಈಸ್ ಎ ಡೇಂಜರ್, ದೇರ್ ಇಸ್ ಎ ಡಿಫ್ರೆನ್ಸ್. ನೀವು ಇದನ್ನ ಮಾಡಲೇಬೇಕು, ನೀವು ಇದನ್ನ ಮಾಡಬೇಕು. ನೋಡಿದ ಐಡಿಯಾ, ನೀವು ಹೇಳುವಂತಹ ಪದ ಉಚ್ಚಾರಣೆ ಇದೆಯಲ್ಲ ಅದರಲ್ಲೂ ಎಫೆಕ್ಟಿವ್ನೆಸ್ ಇದೆ. ನಾಳೆ ಎಲ್ಲರೂ ತರಲೇಬೇಕು. ಸಿ, ಐ ಆಮ್ ಸ್ಟ್ರೆಸ್ಸಿಂಗ್ ಎ ವರ್ಡ್ ಹಿಯರ್, ಐ ಆಮ್ ಗಿವಿಂಗ್ ಇಂಪಾರ್ಟೆನ್ಸ್ ಟು ಎ ವರ್ಡ್. ಆ ವರ್ಡ್ಗೆ ಇಂಪಾರ್ಟೆನ್ಸ್ ಕೊಟ್ಟಾಗ ಅದನ್ನ ಒತ್ತಿ ಹೇಳಿದಾಗ ಆಡಿಯನ್ಸ್ಗೆ ಈಸಿ ಆಗುತ್ತೆ. ಸೊ ದಿಸ್ ಇಸ್ ವಾಟ್ ಸೌಂಡ್ ಈಸ್. ಸೌಂಡ್ ಅಂದ್ರೆ ಸುಮ್ಮನೆ ಮಾತಾಡೋದಲ್ಲ, ವೇರಿಯೇಷನ್ಸ್ಗಳನ್ನ ಎಷ್ಟು ಚೆನ್ನಾಗಿ ಬಳಸ್ತೀವಿ ಅನ್ನೋದು ಬಹಳ ಮುಖ್ಯ. ಸೊ ದಿಸ್ ಈಸ್ ದ ಇಂಪಾರ್ಟೆನ್ಸ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್. ಅಂಡ್ ಅಪಿಯರೆನ್ಸ್ ಈಸ್ ವೆರಿ ಇಂಪಾರ್ಟೆಂಟ್. ನಾನು ಹೇಳಿದೆ ನೀವು ತುಂಬಾ ಚೆನ್ನಾಗಿ ಕಾಣಬೇಕು ಅಂತ ಹೇಳಿದೆ. ಹೆಂಗ್ ಕಾಣಬೇಕ್ರಿ? ಆಕ್ಚುಲಿ ಬಹಳ ಜನ ಹೇಳ್ತಾರೆ, ನಾನು ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದೀನಿ, ಬಹಳ ಚೆನ್ನಾಗಿ ನನ್ನ ಲ್ಯಾಂಗ್ವೇಜ್ ಇದೆ, ಬರ್ಮುಡ ಹಾಕೊಂಡು ಹೋಗಿ ನನ್ನ ಪಾಠ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಬಹಳ ಜನ ಇದನ್ನ ಪ್ರಶ್ನೆ ಕೇಳ್ತಾರೆ. ಆಕ್ಚುಲಿ ನನ್ನ ನ್ಯಾಕ್ರಿ ನೋಡ್ಬೇಕು, ಕಂಟೆಂಟ್ ತಾನೇ ಇದೆ ಆಡಿಯನ್ಸ್ ನೋಡ್ಬೇಕು? ನೋ, ಆಡಿಯನ್ಸ್ ವಿಲ್ ಲುಕ್ ಅಟ್ ಯುವರ್ ಅಪಿಯರೆನ್ಸ್ ಫಸ್ಟ್. ನಿಮ್ಮ ಅಪಿಯರೆನ್ಸ್ ನೋಡಿದಾಗ್ಲೇನೆ ಒಂದು ಮೆಸೇಜ್ ಹೋಗುತ್ತೆ ಆಡಿಯನ್ಸ್ಗೆ, ಓ ಇವ್ರು ಹೇಗಿದ್ದಾರೆ, ಇವ್ರು ಹ್ಯಾಕ್ ಕಾಣ್ತಾ ಇದ್ದಾರೆ, ಇವ್ರು ಹ್ಯಾಕ್ ಹೇಳಬಲ್ಲರು ಅನ್ನುವಂತ ಒಂದು ಪ್ರಿಡಿಕ್ಷನ್ ಬರುತ್ತೆ ಆಡಿಯನ್ಸ್ಗೆ. ಸೊ ಹಾಗಾಗಿ ದ ಅಪಿಯರೆನ್ಸ್ ಆಲ್ಸೋ ಕಮ್ಯುನಿಕೇಟ್ ಟು ದ ಆಡಿಯನ್ಸ್. ಸೊ ಹಾಗಾದ್ರೆ ಹೆಂಗ್ ಡ್ರೆಸ್ ಮಾಡ್ಕೋಬೇಕ್ರಿ? ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬರ್ಬೇಕಾ?
ಬ್ಯೂಟಿ ಪಾರ್ಲರ್ ಗಳಿಗೆ ಏನಾದ್ರು ಹೋಗಿ ಬರ್ಬೇಕಾ ಪ್ರೆಸೆಂಟೇಷನ್ ಮಾಡೋದಿಗೆ, ಅಥವಾ ಸೂಟ್ ಗಳನ್ನೇ ಹಾಕೊಂಡು ಬರ್ಬೇಕಾ? ನಾಟ್ ರಿಕ್ವೈರ್ಡ್, ನಾಟ್ ರಿಕ್ವೈರ್ಡ್. ಬಟ್ ಸಿ ದಟ್ ವಾಟ್ ಎವರ್ ಯು ವೇರ್ ಯು ಶುಡ್ ಲುಕ್ ಪ್ರೊಫೆಷನಲ್, ಪ್ಲೀಸಿಂಗ್ ಅನ್ನಿಸ್ಬೇಕು ಆಡಿಯನ್ಸ್ ಗೆ. ನೀವು ಅಷ್ಟೆಲ್ಲ ರೆಡಿಯಾಗಿ ಬರೋ ಅವಶ್ಯಕತೆ ಇಲ್ಲ. ಆಡಿಯನ್ಸ್ ನಿಮಗೆ ನೋಡಿದ ತಕ್ಷಣ ಇವರೊಬ್ಬ ಪ್ರೊಫೆಷನಲ್, ಅಥವಾ ಇವರನ್ನ ಇವ್ರು ನೋಡ್ತಾ ಇರಬೇಕು ಅನ್ನೋ ತರದಲ್ಲಿ ಏನಾದ್ರು ಅನಿಸಿದ್ರೆ ಆ ಒಂದು ಫೇವರಿಸಮ್ ಅನ್ನ ನೀವು ಕ್ರಿಯೇಟ್ ಮಾಡಿದ್ರೆ ಆಡಿಯನ್ಸ್ ಗೆ, ಎಸ್ ದಟ್ ಈಸ್ ದ ಬೆಸ್ಟ್ ಇಂಪ್ರೆಷನ್. ಅದೊಂಥರ ಇಂಟ್ರೊಡಕ್ಷನ್ ಇದ್ದಂಗೆನೆ, ನಾವು ನೋಡಿದ ತಕ್ಷಣನೇ ಆಡಿಯನ್ಸ್ ಓ ಪರವಾಗಿಲ್ಲಪ್ಪ ಯಾರೋ ಏನೋ ಹೇಳಕ್ ಬಂದಿದ್ದಾರೆ ಅಂತ ಅನಿಸ್ಬಿಟ್ರೆ ನಿಮಗೆ ಅವ್ರಿಗೆ, ಎಸ್ ದೇ ಸ್ಟಾರ್ಟ್ ಫಾಲೋಯಿಂಗ್ ಯು, ದೇ ಸ್ಟಾರ್ಟ್ ಬಿಲೀವಿಂಗ್ ಯು. ಸೊ ಹೆನ್ಸ್ ಅಪಿಯರೆನ್ಸ್ ಈಸ್ ವೆರಿ ಇಂಪಾರ್ಟೆಂಟ್. ಅಂಡ್ ಹಿಯರ್ ವಿ ಹ್ಯಾವ್ ಎ ಪ್ರಾಬ್ಲಮ್. ಪ್ರೆಸೆಂಟೇಷನ್ ಅಲ್ಲಿ ದೊಡ್ಡ ಸಮಸ್ಯೆ ಉಂಟು ಮಾಡೋದು ಯಾವತ್ತು ಆಂಗ್ಸೈಟಿ, ಆತಂಕ ಅಂತ ಹೇಳ್ತೀವಲ್ಲ, ಎಷ್ಟೇ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡ್ಕೊಂಡು ಹೋಗಿರ್ತೀವಿ ಆದ್ರೆ ಆತಂಕ ನಮ್ಮಲ್ಲಿ ಬಂತು ಅಂದ್ರೆ ನಮ್ಮ ಪ್ರೆಸೆಂಟೇಷನ್ ಹಾಳು ಮಾಡಿಬಿಡುತ್ತೆ. ಇಟ್ ಡಿಸ್ಟ್ರಾಯ್ಸ್ ದ ಪ್ರೆಸೆಂಟೇಷನ್. ಸೊ ಹೆನ್ಸ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಬಿಫೋರ್, ಡೂ ವಿ ಹ್ಯಾವ್ ಆಂಗ್ಸೈಟಿ? ಪ್ರೆಸೆಂಟೇಷನ್ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ನಾವು ನೋಡ್ಬೇಕು ಆಕ್ಚುಲಿ ಆಂಗ್ಸೈಟಿ ಏನಾರ ನಮ್ಗೆ ಆಗುತ್ತಾ ಅಂತ. ಆ ಆಂಗ್ಸೈಟಿನ ಅಸೆಸ್ ಮಾಡೋದು ಹೇಗೆ? ಹಿಯರ್ ದೇರ್ ಇಸ್ ಎ ಲಿಸ್ಟ್ ಆಫ್ ಥಿಂಗ್ಸ್. ಯು ಟೆಸ್ಟ್ ಯುವರ್ ಸೆಲ್ಫ್. ನಿಮಗೆ ಯಾವಾಗಾದ್ರೂ ಪ್ರೆಸೆಂಟೇಷನ್ ಮಾಡೋದಕ್ಕೆ ಯಾರಾದ್ರೂ ಹೇಳಿದ್ರೆ, ನಿಮಗೆ ಏನಾದ್ರೂ ಹಿಂಗೆ ಅನಿಸಿದ್ರೆ, ನೀವೇನು ಅನ್ಕೋಬಹುದು ಅಂದ್ರೆ, ಎಸ್ ಐ ಹ್ಯಾಡ್ ಅನ್ ಆಂಗ್ಸೈಟಿ ಅಂತ ಅನ್ಕೋಬಹುದು. ವಾಟ್ ಈಸ್ ದಟ್? ಎಸ್ ಸಿ ಯು ಯುವರ್ ಹ್ಯಾಂಡ್ಸ್ ಆರ್ ಲೆಗ್ಸ್ ಶೇಕ್. ಪ್ರೆಸೆಂಟೇಷನ್ ಮಾಡಬೇಕು ಅಂದ ತಕ್ಷಣನೇ ನಿಮ್ಮ ಕೈಕಾಲುಗಳು ನಡಗಕ್ಕೆ ಶುರು ಆಗ್ಬಿಡ್ತವೆ, ಅಥವಾ ಆ ಪೋಡಿಯಂ ಹತ್ರ ಹೋದಾಗ ಅಥವಾ ಡಯಾಸ್ ಹತ್ರ ಹೋದಾಗ ಆತರ ಶುರು ಆಗ್ಬಿಡುತ್ತೆ. ಹಂಗಾಗಿತ್ತು ಅಂದ್ರೆ ನಿಮಗೆ ಆಂಗ್ಸೈಟಿ ಇದೆ. ನೆಕ್ಸ್ಟ್ ಯುವರ್ ನೀಸ್ ಗಿವ್ ಅವೇ. ಬಿಟ್ರೆ ಸಾಕು ಓಡ್ ಹೋಗ್ಬೇಕು ಅನ್ಸ್ಬಿಡುತ್ತೆ ನಿಮ್ಗೆ, ಇಲ್ಲಿಂದ ಯಾವಾಗ ಕಾಲ್ಕೆ ಎತ್ತಿನ ಮೊದಲು ಅನ್ನೋ ತರದಲ್ಲಿ ಏನಾದ್ರು ಅನ್ಸಿದ್ರೆ, ಎಸ್ ಯು ಹ್ಯಾವ್ ಆಂಗ್ಸೈಟಿ, ಯು ಫೀಲ್ ಸಿಕ್. ಇವೆಲ್ಲ ಸೈಕಾಲಜಿಕಲಿ ಪ್ರೂವ್ ಆಗಿರುವಂತಹ ಎಲಿಮೆಂಟ್ಸ್ ಗಳು. ಒಂಥರ ನಿಮ್ಗೆ ಯಾಕೋ ಆರಾಮಿಲ್ಲ ಅನ್ನೋ ಅನಿಸ್ಬಿಡುತ್ತೆ, ಅಥವಾ ಎಕ್ಸ್ಪೀರಿಯನ್ಸ್ ರ್ಯಾಪಿಡ್ ಹಾರ್ಟ್ ಬೀಟ್, ತುಂಬಾ ಹಾರ್ಟ್ ಬೀಟ್ ಆಗಕ್ಕೆ ಶುರು ಆಗುತ್ತೆ ಸಡನ್ ಆಗಿ ಪ್ರೆಸೆಂಟೇಷನ್ ಮಾಡಕ್ ಹೊರಟಾಗ, ಅಥವಾ ಹೋಗಲ್ಲಿ ನಿಂತ್ಕೊಂಡಾಗ, ಅಥವಾ ಕೆಲವೊಮ್ಮೆ ನಿಮ್ಮ ಸ್ಟಮಕ್ ಹರ್ಟ್ ಆಗ್ಬೋದು, ಬ್ರೀತಿಂಗ್ ಕಷ್ಟ ಆಗ್ಬೋದು, ಕೆಲವೊಮ್ಮೆ ನಿಮ್ಮ ವಾಯ್ಸ್ ಕ್ರ್ಯಾಕ್ ಆಗ್ಬೋದು. ವಾಯ್ಸ್ ಕ್ರ್ಯಾಕಿಂಗ್ ಮೀನ್ಸ್ ಚೆನ್ನಾಗಿ ಮಾತಾಡ್ತಿರ್ತೀರಿ ಹೊರಗಡೆ, ಅಲ್ಲಿ ಮೇಲ್ಗಡೆ ಸ್ಟೇಜ್ ಹೋದ ತಕ್ಷಣ ನಿಮ್ಮ ವಾಯ್ಸ್ ಕ್ರ್ಯಾಕ್ ಆಗ್ಬಿಡುತ್ತೆ. ಹಲೋ ಗುಡ್ ಮಾರ್ನಿಂಗ್ ಎವ್ರಿ ಒನ್ ಅಂದ್ಬಿಡ್ತೀರ. ಸೊ ದಿಸ್ ಇಸ್ ವಾಟ್ ವಾಯ್ಸ್ ಕ್ರ್ಯಾಕಿಂಗ್ ಈಸ್. ಸೊ ವಿಚ್ ಮೀನ್ಸ್ ಅದಾಯ್ತು ಅಂದ್ರೆ ನ್ಯಾಚುರಲ್ ಆಗೋದು, ಅದು ನೀವೇನು ಬೇಕು ಅಂತ ಮಾಡ್ಕೊಳ್ಳೋದಲ್ಲ, ಇಟ್ ಈಸ್ ಅನ್ ಇಂಡಿಕೇಶನ್ ಆಫ್ ಆಂಗ್ಸೈಟಿ. ದೆನ್ ನೆಕ್ಸ್ಟ್ ಯುವರ್ ಮೌತ್ ಬಿಕಮ್ ಡ್ರೈ. ನೀರು ಕುಡ್ಕೊಂಡೇ ಹೋಗಿರ್ತೀರಿ ಬಟ್ ತುಂಬಾ ಡ್ರೈ ಆಗುತ್ತೆ, ನೀರು ಬೇಕು ಅಂತ ಅನ್ಸುತ್ತೆ, ಸ್ವೆಟ್ ಆಗುತ್ತೆ, ಚೆಸ್ಟ್ ಪೇನ್ ಆಗಬಹುದು, ಸ್ಟ್ಯಾಮರಿಂಗ್ ಶುರು ಆಗ್ಬೋದು, ಕೆಲವೊಮ್ಮೆ ಜರ್ಕ್ಸ್ ಉಂಟಾಗ್ಬೋದು ಅಂತ ಹೇಳ್ತಾರೆ. ಎಷ್ಟೋ ಸಾರಿ ಯಾಕಾರ ಸಾಯ್ಲಿಲ್ಲ ಅಂತ ಅನ್ಸುತ್ತಂತೆ ಎಷ್ಟೋ ಜನರಿಗೆ. ತುಂಬಾ ಕಾನ್ಫಿಡೆನ್ಸ್ ಕಡಿಮೆ ಇರುವಂತಹ ಜನರಲ್ಲಿ ಪ್ರೆಸೆಂಟೇಷನ್ ಮಾಡಕ್ ಹೇಳಿದಾಗ, ದೇ ಫೀಲ್ ದಟ್ ಐ ವಿಶ್ ಐ ವೇರ್ ಡೆಡ್. ಆ ಎಕ್ಸ್ಟೆಂಟ್ಗೆ ಭಯ ಉಂಟು ಮಾಡುತ್ತೆ, ಆತಂಕ ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. ಅಂಡ್ ಸಮ್ಟೈಮ್ಸ್ ಏನೆಲ್ಲ ಹೇಳಬೇಕಂತ ಬಂದಿರ್ತಾರೋ ಅದೆಲ್ಲ ಮರೆತು ಬಿಡ್ತಾರೆ. ದೇ ಫಾರ್ಗೆಟ್ ವಾಟ್ ದೇ ವಾಂಟೆಡ್ ಟು ಸೇ ಅಂಡ್ ಸೇ ಸಮಥಿಂಗ್ ಡಿಫರೆಂಟ್. ಅಂಡ್ ಸಮ್ಟೈಮ್ಸ್ ದೇ ಫ್ರೀಸ್ ಅಪ್, ಸ್ಟ್ರಕ್ ಆಗ್ಬಿಡ್ತಾರೆ, ಮುಂದೆ ಏನ್ ಗೊತ್ತಿಲ್ಲ, ಹಿಂದೆ ಏನ್ ಗೊತ್ತಿಲ್ಲ, ಏನ್ ಹೇಳಬೇಕು ಅಂತ ಗೊತ್ತಾಗಲ್ಲ. ಸೊ ದೀಸ್ ಆರ್ ದ ಕಾಂಪೋನೆಂಟ್ಸ್ ಆರ್ ದ ಸಿಚುವೇಶನ್ಸ್ ಒನ್ ಕ್ಯಾನ್ ಕಮ್ ಅಕ್ರಾಸ್ ಇನ್ ದ ಪ್ರೆಸೆಂಟೇಷನ್. ಸೊ ಈ ತರದಲ್ಲಿ ಏನಾದ್ರೂ ಆಗಿದ್ರೆ ಅವೆಲ್ಲವೂ ಕೂಡ ಆಂಗ್ಸೈಟಿ, ಬೇರೆ ಏನೂ ಅಲ್ಲ. ದೀಸ್ ಆರ್ ಆಲ್ ದ ಫಾರ್ಮ್ಸ್ ಆಫ್ ಆಂಗ್ಸೈಟಿ. ಸೊ ಅದನ್ನ ಹೇಗೆ ಕಡಿಮೆ ಮಾಡಬೇಕಾಗಿದ್ರೆ ಅನ್ಸುತ್ತೆ ಎಲ್ಲರಿಗೂ, ಎಷ್ಟೋ ಸತಿ ಎಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ಕೆಲವೊಮ್ಮೆ ಸ್ವಲ್ಪ ಆಂಗ್ಸೈಟಿ ಇದ್ದೇ ಇರುತ್ತೆ. ಹಾಗಿದ್ರೆ ಇದನ್ನ ಹೆಂಗೆ ಕಡಿಮೆ ಮಾಡಬೇಕು ಅಂದ್ರೆ, ವಿ ಹ್ಯಾವ್ ಎ ಪ್ರಿಸ್ಕ್ರಿಪ್ಷನ್ ವಾಟ್ ಟು ಡೂ. ದೇರ್ ಆರ್ ಫ್ಯೂ ಪಾಯಿಂಟ್ಸ್ ವಿಚ್ ವಿಲ್ ಹೆಲ್ಪ್ ಯು. ಅ ಲಿಟಲ್ ಆಂಗ್ಸೈಟಿ ಇಸ್ ಗುಡ್ ಅಂತ ಹೇಳ್ತಾರೆ ಸೈಕಾಲಜಿಸ್ಟ್. ಆಲ್ವೇಸ್ ಟೇಕ್ ಅ ಸ್ಮಾಲ್ ಅಮೌಂಟ್ ಆಫ್ ಆಂಗ್ಸೈಟಿ ಟು ದ ಪ್ರೆಸೆಂಟೇಷನ್, ಬಿಕಾಸ್ ವಿಚ್ ವಿಲ್ ಮೇಕ್ ಯು ಟು ಪ್ರೆಸೆಂಟ್ ವೆರಿ ಎಫೆಕ್ಟಿವ್ಲಿ. ಆಂಗ್ಸೈಟಿ ತುಂಬಾ ಇರಬಾರ್ದು, ಸ್ವಲ್ಪ ಇರಬೇಕು. ಆಡಿಯನ್ಸ್ ಏನ್ ನನ್ನ ಬಯಸ್ತಾ ಇದ್ದಾರೆ, ನಾನು ಏನ್ ಹೇಳಬೇಕು ಅದನ್ನ ಕರೆಕ್ಟ್ ಆಗಿ ಹೇಳಬೇಕು, ಆಡಿಯನ್ಸ್ ಅನ್ನ ಫಾಲೋ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ ಅನ್ನುವಂಥ ಚೂರು ಆಂಗ್ಸೈಟಿ ಇದೆಯಲ್ಲ, ಅದು ಒಳ್ಳೇದು. ಯಾಕೆಂದ್ರೆ ಅದು ನಮ್ಮನ್ನ ಒಬ್ಬ ಪರಿಪೂರ್ಣ ಮಂಡನಗಾರನಾಗಿ ಮಾಡ್ತಾರೆ, ಅಥವಾ ಪರಿಣಾಮಕಾರಿಯಾಗಿರ್ತಕ್ಕಂತಹ ಒಬ್ಬ ಪ್ರೆಸೆಂಟರ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಬಿಕಾಸ್ ವಿ ಫೋಕಸ್ ಮೋರ್ ಆನ್ ಎವ್ರಿ ಮೈನ್ಯೂಟ್ ಥಿಂಗ್ಸ್. ಸೊ ಹೆನ್ಸ್ ಅ ಲಿಟಲ್ ಆಂಗ್ಸೈಟಿ ಈಸ್ ಗುಡ್. ಅದಕ್ಕೆ ತೆಂಡೂಲ್ಕರ್ಗೆ ಲಾಸ್ಟ್ ಮ್ಯಾಚ್ ಆಡಿದಾಗ ಕೇಳಿದ್ರಂತೆ, ಹಿ ಹ್ಯಾಸ್ ಪ್ಲೇಡ್
more than 400 international matches. ರಿಪೋರ್ಟರ್ಸ್ ಕೇಳಿದ್ರು ನೀವು ಲಾಸ್ಟ್ ಮ್ಯಾಚ್ ಆಡಕ್ ಹೋಗಿ ಬಂದ್ಮೇಲಿದೆ ಹೇಳಿದ್ದು ಬಂದ್ಮೇಲೆ ನೀವು ಲಾಸ್ಟ್ ಮ್ಯಾಚ್ ಆಡಕ್ ಹೋಗಿದ್ರಲ್ಲ ಆಕ್ಚುಲಿ ಫಸ್ಟ್ ಮ್ಯಾಚ್ ಆಡಕ್ ಹೋಗಿದ್ದು ಆಂಗ್ಸೈಟಿ ಯಾವ್ದ್ರಲ್ಲಿ ಜಾಸ್ತಿ ಇತ್ತು ಅಂತ ಕೇಳಿದ್ರಂತೆ. ಸೊ ಹಿ ಟೋಲ್ಡ್ ದ ಸೇಮ್ ಆಂಗ್ಸೈಟಿ ಐ ಕ್ಯಾರಿಡ್ ಟು ದ ಫೀಲ್ಡ್ಸ್ ವೆದರ್ ಇಟ್ ವಾಸ್ ದ ಫಸ್ಟ್ ಮ್ಯಾಚ್ ಆರ್ ಮೈ ಲಾಸ್ಟ್ ಮ್ಯಾಚ್ ಬಿಕಾಸ್ ಲಿಟಲ್ ಬಿಟ್ ಆಂಗ್ಸೈಟಿ ಈಸ್ ಗುಡ್ ವಿಚ್ ಮೇಕ್ಸ್ ಯು ಪರ್ಫಾರ್ಮ್ ಬೆಟರ್. ಸೊ ಹಾಗಾಗಿ ಆಂಗ್ಸೈಟಿ ಸ್ವಲ್ಪ ಒಳ್ಳೇದು. ದೆನ್ arrive early or arrange in advance. So ಸ್ವಲ್ಪ ಅಡ್ವಾನ್ಸ್ ಆಗಿ ನಿಮ್ಮ ಅರೇಂಜ್ಮೆಂಟ್ಸ್ ಗಳನ್ನ ಮಾಡಿಟ್ಕೊಳ್ಳಿ, ಯಾಕಂದ್ರೆ ಲಾಸ್ಟ್ ಮೂಮೆಂಟ್ ಅರೇಂಜ್ಮೆಂಟ್ ಮಾಡಕ್ ಹೋದಾಗ ಸ್ವಲ್ಪ ಆತಂಕ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಅಂಡರ್ಸ್ಟ್ಯಾಂಡ್ ದ ಸಿಚುವೇಶನ್ ವೆಲ್ ಅಂಡ್ ಕೀಪ್ ಯುವರ್ ಸೆಲ್ಫ್ ಕೂಲ್ ಸೊ ದಟ್ ಯು ಕ್ಯಾನ್ ಪರ್ಫಾರ್ಮ್ ವೆಲ್ ಇನ್ ಟು ಯುವರ್ ಪ್ರೆಸೆಂಟೇಶನ್. ದೆನ್ ಥರ್ಡ್ ಒನ್ ಈಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್. ದ ರೀಸನ್ ವೈ ಐ ಆಡೆಡ್ 3 times ಈಸ್ ದಟ್ ಈಸ್ ವಾಟ್ ವಿ ರಿಕ್ವೈರ್ ಆಲ್ ದ ಟೈಮ್. Again, I quote the example of Tendulkar. Though he has played more than 400 matches, when he played last match versus West Indies in Kolkata, he woke up at 4 a.m. in the morning. He practiced on that day and went to the field to play. Because practice makes man perfect. So, prati presentation allo kuda ni best perfect agidru maartta iri. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ಒಳ್ಳೇದು. ಸೊ ನಿಮಗೆ ನಿಮಗೆ ಯಾರು ಹೇಳ್ಬೇಕಾಗಿದ್ರೆ ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ತಾ ಇದೀನಿ ಇಲ್ಲ ಅಂತ ಹೇಳಿ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಾಗ್ತಾ ಇದೆ ಅಂದ್ರೆ ಮಿರರ್ ಈಸ್ ಯುವರ್ ಬೆಸ್ಟ್ ಫ್ರೆಂಡ್. ಕಂಟೆಂಟ್ ರೆಡಿ ಮಾಡ್ಕೊಳ್ಳಿ, ಮಿರರ್ ಎದುರುಗಡೆ ಹೋಗಿ ನಿಮ್ಮ ಪ್ರೆಸೆಂಟೇಷನ್ ಮಾಡ್ತಾ ನಿಂತ್ಕೊಳ್ಳಿ. ಡೆಫಿನೆಟ್ಲಿ ಯು ವಿಲ್ ಕಮ್ ಟು ನೋ ವಾಟ್ ಮಿಸ್ಟೇಕ್ಸ್ ಯು ಆರ್ ಮೇಕಿಂಗ್. ನಿಮ್ಮ ತಪ್ಪುಗಳು ನಿಮಗೆ ಗೊತ್ತಾಗುತ್ತೆ, ನೀವು ಏನ್ ಚೆನ್ನಾಗಿ ಮಾಡ್ತಾ ಇರೋ ಗೊತ್ತಾಗುತ್ತೆ. ಸೊ ಬೇಸ್ಡ್ ಆನ್ ದಟ್ ಯು ಕ್ಯಾನ್ ಪ್ರಾಕ್ಟೀಸ್ ವೆಲ್ ಸೊ ದಟ್ ಯು ಕ್ಯಾನ್ ಪ್ರೆಸೆಂಟ್ ಎಫೆಕ್ಟಿವ್ಲಿ ಇನ್ ಯುವರ್ ಲೈವ್ ಪ್ರೆಸೆಂಟೇಷನ್ಸ್. ಅಂಡ್ ನೆಕ್ಸ್ಟ್ ಒನ್ ಈಸ್ ಪ್ರಾಕ್ಟೀಸ್ ಯೂಸಿಂಗ್ ಯುವರ್ ವಿಜುವಲ್ ಏಡ್ಸ್. ವಿಜುವಲ್ ಏಡ್ಸ್ ಏನಾದರೂ ಬಳಸ್ತಾ ಇದ್ರೆ ಅದನ್ನು ಕೂಡ ಮೊದಲೇ ಒಂದ್ಸರಿ ರೆಡಿ ಮಾಡ್ಕೊಳ್ಳಿ. ದೆನ್ ಪ್ರಿಪೇರ್ ವೆಲ್ ಯುವರ್ ಮಟೀರಿಯಲ್ಸ್ ಇನ್ ಅಡ್ವಾನ್ಸ್ ಸೊ ದಟ್ ಯು ಕ್ಯಾನ್ ಬಿಲೀವ್ ಯುವರ್ ಮಟೀರಿಯಲ್ ಅಂಡ್ ಅಕಾರ್ಡಿಂಗ್ ಟು ದ ಮಟೀರಿಯಲ್ ಯು ಕ್ಯಾನ್ ಪ್ರೆಸೆಂಟ್ ಯುವರ್ ವ್ಯೂಸ್. ಅಂಡ್ ವೆನ್ ಯು ಗೋ ಟು ದ ಆಡಿಯನ್ಸ್ ಮೀಟ್ ಅಂಡ್ ಗ್ರೀಟ್ ದೆಮ್. ಫಸ್ಟ್ ಹೋದ ತಕ್ಷಣ ಅವರಿಗೆ ಗ್ರೀಟ್ ಮಾಡಿ. ನೆಕ್ಸ್ಟ್ ಒನ್ ಟೇಕ್ ಎ ಡೀಪ್ ಬ್ರೀತ್ so that the oxygen will enter into your lungs and the good amount of oxygen go to your brain so that you can remember more things and explain well. There is a scientific reason behind breathing in a good form. And make the eye contact, as I rightly mentioned in my presentation, that be friendly with your present with your audience and face them, make the eye contact and make a good rapport between you and your audience. And leave your notes on the podium. Podium mele athwa ello onkade nimma notes nimma handouts ullu ittkolli, bekidre use maadi. Yenu nodadene presentation maadbeku anta ellu helilla, yavadannu follow maadade presentation maadbeku annadu ellu illa. But see that you should use less amount of notes because you should focus on yourself. ನಿಮ್ಮ ಪ್ರೆಸೆಂಟೇಷನ್ಗೆ ಹೆಚ್ಚಿನ ಮಹತ್ವ ಕೊಡಬೇಕೇ ಹೊರತು ಓದೋದ್ರದಕ್ಕೆ ಅಥವಾ ನೋಟ್ಸ್ ನೋಡೋದಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡಬೇಡಿ. ಸೊ ದಟ್ ಆಡಿಯನ್ಸ್ ಶುಡ್ ರಿಲೈ ಆನ್ ಯು, ಬಿಲೀವ್ ಆನ್ ಯು. ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಅಂಡ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್, ಈಟ್ ವೆಲ್ ಅಂಡ್ ಟೇಕ್ ರೆಸ್ಟ್ ಬಿಫೋರ್ ಯುವರ್ ಪ್ರೆಸೆಂಟೇಷನ್. ಅನ್ರೆಸ್ಟ್ ಆಗಿ ಹೋಗಿ ಪ್ರೆಸೆಂಟೇಷನ್ಸ್ ನ ಮಾಡಬಾರದು. ಪ್ರೆಸೆಂಟೇಷನ್ಸ್ ಎಬಿಲಿಟಿ ಕಡಿಮೆ ಆಗುತ್ತೆ ಅಥವಾ ಎಫೆಕ್ಟಿವ್ನೆಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಂಡ್ ಡೋಂಟ್ ಟೇಕ್ ಹೆವಿ ಮೀಲ್ before your presentation because it destroys your presentation. So too much of meal is not good. Light meal and drink plenty of water. Water will help you in your presentation. Kelavu bai onagdanga agabodu athwa dry agabodu nimma mouth avu swalpa neerna kudkon paatavanna maadabodu athwa presentations na maadabaru maadabodu kudibardu annod enalla athwa neer kudiyodrinda bhaya padta idare antanu alla, isn't it? So water will nourishes your body. Water nimma body na nourish madutte scientific agi, hagagi avugalanna balasidru yenu tappalla. So these are the important things we should keep in mind while and before our presentation so that we can presentation our presentation makes a good impact on the audience. And last few secrets, just I will read it once again for you. Be prepared well,
beforehand, you should prepare well for your presentation. Give yourself to the audience. Means 100% you give yourself to the audience. Audience yen expect madtharo adanna kodo prayatnavanna maadi. Stay relaxed before and while presentation. Add a natural humor in your presentation. Natural agi nakta nakta paata maadi bahala olledu. Adar impact tumba chenagirutte. Plan your body and hand positions, which means use the non-verbal communication patterns in your presentation, your gestures, your facial expressions, your hand movements. Must cooperate your content and pay attention to all the details. Presentation alli ene details velidru adellavanna highlight maadi adellavu kuda uttra koduvantadu irbeku. Neevu maintain your anxiety. ಜಾಸ್ತಿ ಒಳಗಡೆ ಇದ್ರೂ ಹೊರಗಡೆ ತೋರಿಸ್ಕೊಳಕ್ ಹೋಗ್ಬೇಡಿ. ಕೆಲವೊಮ್ಮೆ ಇರುತ್ತೆ ಒಳಗಡೆ ಆತಂಕ ಉಂಟಾದ್ರೂ ಕೂಡ ಇಟ್ ಶುಡ್ ನಾಟ್ ರಿಫ್ಲೆಕ್ಟ್ ಆನ್ ಯುವರ್ ಫೇಸ್. ಇಟ್ ಶುಡ್ ನಾಟ್ ರಿಫ್ಲೆಕ್ಟ್ ಆನ್ ಯುವರ್ ಪ್ರೆಸೆಂಟೇಷನ್. ಕೆಲವೊಮ್ಮೆ ಸ್ಟಟ್ರಿಂಗ್ ಮಾಡ್ತೇವೆ ಅಥವಾ ರಿಪೀಟ್ ಮಾಡ್ತೀವಿ ಸೆಂಟೆನ್ಸಸ್ ಗಳನ್ನ, ಅದು ಬಂದ್ಬಿಟ್ರೆ ಆಡಿಯನ್ಸ್ ಗೊತ್ತಾಗುತ್ತೆ ಯಾಕೋ ಭಯ ಪಡ್ತಾ ಇದ್ದಾರೆ ನ್ಯಾಚುರಲ್ ಆಗಿ ಪ್ರೆಸೆಂಟೇಷನ್ ಮಾಡ್ತಾ ಇಲ್ಲ ಅಂತ. ಅದು ಬರದೇ ಹಾಗೆ ನೋಡ್ಕೋಬೇಕು. ದೆನ್ ನೆವರ್ ಅಪಲೋಜೈಸ್, ನಾಟ್ ರಿಕ್ವೈರ್ಡ್, ಆರ್ ಕನ್ಫೆಸ್ ಆರ್ ಮೇಕ್ ಎಕ್ಸ್ಕ್ಯೂಸಸ್. ಬೇಕಾಗಿಲ್ಲ. ನೀವು ಏನ್ ಅರ್ಥ ಮಾಡ್ಕೊಂಡು ಬಂದಿದ್ರು ಅದನ್ನ ಅರ್ಥ ಮಾಡ್ಕೊಂಡು ಬಂದಿದ್ದೀರಿ, ಹೇಳ್ತಾ ಇದೀನಿ ಅಂತ ಹೇಳಿ ನಾನು ಹೇಳಿರೋ ತಪ್ಪು ಅನ್ನುವಂತ ಎಕ್ಸ್ಕ್ಯೂಸಸ್ ಗಳನ್ನ ಅಥವಾ ಕನ್ಫೆಷನ್ಸ್ ಗಳನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ಯಾವಾಗ ನೀವು ತಪ್ಪು ಅಂತ ಹೇಳ್ತಿರೋ ಆಡಿಯನ್ಸ್ ನಿಮ್ಮನ್ನ ನಂಬೋದ್ ಬಿಡ್ತದೆ, ನಂಬಲ್ಲ. ಸೊ ಹಾಗಾಗಿ ಆಡಿಯನ್ಸ್ಗೆ ಒಂದು ನಂಬಿಕೆ ಉಂಟು ಮಾಡಿ ಅದನ್ನ ಮೇಂಟೈನ್ ಮಾಡುವಂತದ್ದು ಬಹಳ ಮುಖ್ಯ ಆಗುತ್ತೆ. ಅಂಡ್ ಗಿವ್ ದ ಆಡಿಯನ್ಸ್ ಆಲ್ ದ ಎಂಥೂಸಿಯಾಸಮ್ ಯು ವಾಂಟ್ ಬ್ಯಾಕ್. ನೀವೆಷ್ಟು ಎಂಥೂಸಿಯಾಸ್ಟಿಕ್ ಆಗಿ ನೀವು ಪಾಠ ಮಾಡ್ತಿರೋ ಅಷ್ಟೇ ಎಂಥೂಸಿಯಾಸಮ್ ಆಡಿಯನ್ಸ್ ತೋರಿಸ್ತಾರೆ. ಅಂಡ್ ಇನ್ವಾಲ್ವ್ ದ ಆಡಿಯನ್ಸ್ ಇನ್ ಯೋರ್ ಪ್ರೆಸೆಂಟೇಷನ್. ಸೊ ಅವಾಗ ಪ್ರಶ್ನೆಗಳನ್ನ ಕೇಳಿ, ಚಿತ್ರಗಳನ್ನ ತೋರಿಸಿ, ವಿಡಿಯೋಸ್ಗಳನ್ನ ನೋಡಿ ಅಂತ ಹೇಳಿ, ಆವಾಗ ಖಂಡಿತವಾಗ್ಲೂ ಆಡಿಯನ್ಸ್ ನಿಮ್ಮನ್ನ ಫಾಲೋ ಮಾಡ್ತಾರೆ. ಅಂಡ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಟು ನೋಟ್ ಡೌನ್ ದಟ್ ಪೇ ಅಟೆನ್ಷನ್ ಟು ಈವನ್ ದ ಸ್ಮಾಲೆಸ್ಟ್ ಡೀಟೇಲ್ಸ್. ನಿಮ್ಮ ಪ್ರೆಸೆಂಟೇಷನ್ ಅಲ್ಲಿರುವಂತಹ ಪ್ರತಿ ಒಂದು ವರ್ಡ್ ಕಾಮಾನು ನಿಮ್ಗೆ ಗೊತ್ತಿರಬೇಕು. ಯಾಕೆ ಅಂದ್ರೆ ಇಟ್ಸ್ ಯೋರ್ಸ್. ಇಫ್ ಸಂಬಡಿ ಆಸ್ಕ್ಸ್ ಇನ್ ಬಿಟ್ವೀನ್ ಯುವರ್ ಪ್ರೆಸೆಂಟೇಷನ್ ಆರ್ ಆಫ್ಟರ್ ಪ್ರೆಸೆಂಟೇಷನ್, ಯು ಶುಡ್ ಬಿ ಏಬಲ್ ಟು ಆನ್ಸರ್ ಇಟ್. ಅದೆಲ್ಲೋ ಇತ್ತು ಹಾಗೆ ತಗೊಂಡ್ ಬಂದೆ ಅಂತ ಹೇಳಂಗಿಲ್ಲ. ಸೊ ಅದಕ್ಕೆ ಸ್ಮಾಲೆಸ್ಟ್ ಡೀಟೇಲ್ಸ್ ಗಳಿಗೂ ಕೂಡ ನೀವು ಪ್ಲಾನ್ ಮಾಡಿ. ಸೊ ದಟ್ ಈಸ್ ವಾಟ್ ವೆನ್ ದ ಪರ್ಸನ್ ಹೂ ಫೇಲ್ಸ್ ಟು ಪ್ಲಾನ್ ಈಸ್ ಆಕ್ಚುಲಿ ಪ್ಲಾನಿಂಗ್ ಫಾರ್ ಎ ಫೇಲ್ಯೂರ್. ಸೊ ದಿಸ್ ಈಸ್ ದ ಮಂತ್ರ ವಿ ಶುಡ್ ಫಾಲೋ ಅಂಡ್ ಕೀಪ್ ಇನ್ ಮೈಂಡ್ ಸೊ ದಟ್ ಅವರ್ ಪ್ರೆಸೆಂಟೇಷನ್ ವುಡ್ ಬಿ ಡೆಫಿನೆಟ್ಲಿ ಎಫೆಕ್ಟಿವ್. ಸೊ ದಿಸ್ ಈಸ್ ವಾಟ್ ಮೈ ವ್ಯೂ on the presentation skills which I had thought to give you through this video conferencing and through the PowerPoint presentation. And I should thank Professor Kundan sir for giving me this opportunity in COVID-19 especially, though we had organized a lot of programs and being attending in few programs, and this is the first program which I am giving to Coimbatore University students, that too other than MED department. And I'm very grateful to all the audience as well as the organizers for remembering me and giving me this opportunity so that I can share few of my views on presentation skills. Thank you. Thank you. Thank you, Professor. Sir, the presentation was fabulous, and hats off for your in-depth knowledge about the presentation skill. Now it is the time to have the interaction with the students for any kind of questions or queries. Now I request, to the students of different fraternities, mean MSc, MA, MCom, MBA, you can raise your hand and ask any kind of question so that the resource person must be in a position to have a lot of satisfaction of your interaction. Over the students. Anybody have any questions? Please raise your hands. ಯಾರಿಗಾದ್ರೂ ಏನಾದ್ರು ಕೇಳಲಿಕ್ಕಿದ್ರೆ ದಯವಿಟ್ಟು ಕನ್ನಡದಲ್ಲೇ ಕೇಳಿ, ತೊಂದರೆ ಇಲ್ಲ. ಎಸ್ ಮುಸ್ಕಾನ್ ಪ್ಲೀಸ್. ಹಲೋ ಸರ್. ಯಾ ಮುಸ್ಕಾನ್. ಎಸ್ ಎಸ್ ಫಸ್ಟ್ ಏ ಐ ವುಡ್ ಲೈಕ್ ಟು ಥ್ಯಾಂಕ್ ಯು ಸರ್ ಫಾರ್ ಯುವರ್ ಗ್ಲೋಬಲ್ ವರ್ಕ್ಸ್. ಸರ್, ಮೈ ಕ್ವೆಶ್ಚನ್ ಇಸ್ ಹೌ ಟು ಮಾಡಿಫೈ ಪ್ರೆಸೆಂಟೇಷನ್ ವಿತ್ ಅ ಡಿಫರೆಂಟ್ ಟೈಪ್ ಆಫ್ ಆಡಿಯನ್ಸ್. ಯಾ, so it is very essential to understand who are the audience first. That's what I told, isn't it? Yes, sir. If your audience is homogeneity group, which means a group of friends, for example, I'll take you, if you're studying in Coimbatore University, means MSc,
No, sir, MA. MA, okay. So in your classroom, there will be a naturally homogeneous group. And you can expect that what kind of questions they may come across in your presentation, isn't it? And if you're particularly handling a concept in your presentation, means definitely the audience will ask the questions which are related to your concept. They can't ask beyond that, isn't it? Yeah. So if the group is heterogeneous means some teaching faculty will be there, some research scholars will be there, or else some the alumni association members will be there, means naturally you expect that some more question may arise, maybe some in-depth questions or maybe some multidisciplinary questions. So for that you should plan well. You should go beyond your content and think of adding few more aspects in your presentation. So this is how, understand the audience first so that you can plan well according to the audience. Okay, thank you Mustafa. Okay, fine. Next, another person is there, Surabhi. Please, Surabhi. Yes, continue. ಸರ್ ನಮಗೆ ಪ್ರೆಸೆಂಟೇಷನ್ ಸಂಬಂಧಪಟ್ಟು ತುಂಬಾ ಡೌಟ್ಸ್ ಕ್ಲಿಯರ್ ಆಯ್ತು ಇವತ್ತು, ಬಟ್ ಸ್ಟಿಲ್ ನಾವು ಯಾವಾಗ ಪ್ರೆಸೆಂಟೇಷನ್ ನ ಕನ್ಕ್ಲೂಡ್ ಮಾಡ್ತೀವಲ್ಲ ಅವಾಗ ಕ್ವೆಶನ್ಸ್ ನ ನಾವು ಕೇಳಲಿಕ್ಕೆ ಆಡಿಯನ್ಸ್ಗೆ ನಾವೊಂದು ಅಪರ್ಚುನಿಟಿ ಕೊಡ್ತೀವಿ. ಅವಾಗ ಅವರು ಕ್ವೆಶನ್ಸ್ ಅರೈಸ್ ಮಾಡ್ತಾರೆ, ನಾವು ಅದಕ್ಕೆ ಆನ್ಸರ್ ಸಹ ಮಾಡಿರ್ತೀವಿ, ಬಟ್ ಅವರ ಆನ್ಸರ್ ಇಂದ ಸ್ಯಾಟಿಸ್ಫ್ಯಾಕ್ಷನ್ ಅವರಿಗೆ ಸಿಕ್ಕಿರಲ್ಲ. ಸೊ ಅವರು ಅದೇ ಅವ್ರು ಹೇಳಿದ್ದೆ ಸರಿ ಅನ್ನೋದನ್ನ ಅವ್ರು ವಾದ ಮಾಡುವಾಗ ನಾವ್ ಅದನ್ನ ಆ ಸಿಚುವೇಶನ್ ಅನ್ನ ಹೇಗ್ ಹ್ಯಾಂಡಲ್ ಮಾಡ್ಬೇಕು ಸರ್? ಸಿ, ಫಾರ್ ಎವ್ರಿ ರೆಸ್ಪಾನ್ಸ್ ದೇರ್ ಮಸ್ಟ್ ಬಿ ಅ ಬೇಸ್, ಇಸ್ಟ್ ಇಟ್? ಯಾವುದೇ ವಿಷಯವನ್ನ ತಗೊಂಡಾಗ್ಲೂ ಕೂಡ ಯಾರೋ ಯಾವುದೋ ಒಂದು ನಿಲುವಿನಲ್ಲಿ ಉತ್ತರಗಳನ್ನ ಕೊಟ್ಟಾಗ ಅಥವಾ ವ್ಯೂಸ್ಗಳನ್ನ ಎಕ್ಸ್ಪ್ರೆಸ್ ಮಾಡಿದಾಗ ಒಂದು ಬೇಸ್ ಇರುತ್ತೆ. ಆ ಬೇಸ್ ಅನ್ನ ಹೇಳಿ ಅನ್ನುವಂಥದ್ದು ಬಹಳ ಮುಖ್ಯ. ಸುಮ್ಮನೆ ಹೇಳೋದಕ್ಕೂ ಒಂದು ಬೇಸ್ ಆಗಿ ಇಟ್ಕೊಂಡು ಹೇಳೋದಕ್ಕೂ ವ್ಯತ್ಯಾಸ ಇದೆ. ಯಾವುದೋ ಒಂದು ಕಾಂಟೆಕ್ಸ್ಟ್ ಅಲ್ಲಿ, ಯಾವುದೋ ಒಂದು ರೆಪಾಸಿಟರಿಯಿಂದ, ಯಾವುದೋ ಒಂದು ಪುಸ್ತಕದಿಂದ, ಅಥವಾ ಯಾವುದೋ ಒಂದು ಆಥರ್ನಿಂದ ಒಂದು ಬೇಸ್ ಆಗಿ ಇಟ್ಕೊಂಡು ಹೇಳ್ತಾರೆ, ಆವಾಗ ಅದು ಜೆನ್ಯೂನ್ನೆಸ್ ಬರುತ್ತೆ. ಸೊ ಆ ಜೆನ್ಯೂನ್ನೆಸ್ ಅನ್ನ ಇಟ್ಕೊಂಡು ವಾದ ಮಾಡೋದು ಬಹಳ ಮುಖ್ಯ. ಸೊ ಸಾಮಾನ್ಯವಾಗಿ ವಾದ ವಿವಾದಗಳು ಹೆಂಗಾಗ್ತವೆ ಅಂದ್ರೆ, ನೀವು ಹೇಳಿದ್ ನಾನು ಒಪ್ಕೊಳ್ಳಲ್ಲ, ನಾನು ಹೇಳಿದ್ ನೀವು ಒಪ್ಕೊಳ್ಳಲ್ಲ ಅನ್ನೋ ಮಟ್ಟಕ್ಕೆ ಬರ್ತದೆ. ಬಟ್ ಯಾಕೆ ಒಪ್ಕೊಳ್ಳಲ್ಲ ಅನ್ನೋದು ಕೂಡ ಬೇಕು. ಅಂಡ್ ಪ್ರೆಸೆಂಟೇಷನ್ ಏನು ಅಂತಂದ್ರೆ, ಕನ್ವಿನ್ಸಿಂಗ್ ಆಗಿ ನಾವು ಆಡಿಯನ್ಸ್ಗೆ ರೀಚ್ ಆಗೋ ಹಾಗೆ ಮಾಹಿತಿಯನ್ನ ನೀಡುವಂಥದ್ದು ಅಥವಾ ವಿಷಯವನ್ನ ಮುಟ್ಟಿಸುವಂಥದ್ದು ಕೆಲಸ. ಬಟ್ ಇಂಟ್ರಾಕ್ಷನ್ ಇಸ್ ಸಮಥಿಂಗ್ ಡಿಫರೆಂಟ್. ಈ ವಾದ ವಿವಾದಗಳು ಬೇರೆ ಆಗುತ್ತೆ, ಅದು ಡಿಸ್ಕೋರ್ಸ್ ಅಂತ ಹೇಳ್ತೀವಿ ಆಕ್ಚುಲಿ. ಡೈಲಾಗ್ ಮೋಡ್ ಅಲ್ಲಿ ಮತ್ತೆ ಅದು ಶುರು ಆಗುತ್ತೆ, ಯಾಕೆ ನೀವು ಸರಿ, ಯಾಕೆ ನಾನು ಸರಿ ಅಂತ ಹೇಳುವಂಥದ್ದು. ಬಟ್ ಪ್ರೆಸೆಂಟೇಷನ್ ಅಲ್ಲಿ ಆಲ್ವೇಸ್ ಅ ಪ್ರೆಸೆಂಟರ್ ಶುಡ್ ಸಿ ದಟ್ ಆನ್ ವಾಟ್ ಬೇಸಿಸ್ ಆ ಆಡಿಯನ್ಸ್ ಈಸ್ ಆಸ್ಕಿಂಗ್ ಕ್ವಶನ್, ಆರ್ ಆನ್ ವಾಟ್ ಬೇಸಿಸ್ ದ ಆಡಿಯನ್ಸ್ ವಿಲ್ ಅಂಡರ್ಸ್ಟ್ಯಾಂಡ್ ಮೈ ಪರ್ಸೆಪ್ಷನ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ವಾದ ವಿವಾದಗಳು ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್. ಅದರಿಂದ ಆಡಿಯನ್ಸು ಮತ್ತು ಪ್ರೆಸೆಂಟರ್ಗೂ ಲಾಭ ಆಗೋ ಹಾಗಿರ್ಬೇಕೇ ಹೊರತು ಅದು ವ್ಯತ್ಯಾಸ ಮಾಡೋ ಹಾಗಾಗಬಾರದು. ಸೊ ಹಾಗಾಗಿ ಕೆಲವೊಮ್ಮೆ ಎಲ್ಲ ವಿಷಯವನ್ನು ಕೂಡ ಪ್ರೆಸೆಂಟರ್ ತರಬೇಕು ಅಂತಾನು ಏನೂ ಇಲ್ಲ, ಎಲ್ಲವೂ ಗೊತ್ತಿರೋ ಚಾನ್ಸು ಇಲ್ಲ. ಸೊ ಹಾಗಾಗಿ ಗೊತ್ತಿರೋ ವಿಷಯವನ್ನ ಇದು ಗೊತ್ತಿದೆ ಅಂತ ಹೇಳಿ, ಗೊತ್ತಿಲ್ಲ ಅಂದ್ರೆ ವಿ ವಿಲ್ ಸಮ್ ಅದರ್ ಟೈಮ್ ವಿ ವಿಲ್ ಡಿಸ್ಕಸ್ ಅನ್ನುವಂತ ಹೇಳಿ, ಆ ಕಾಂಟೆಕ್ಸ್ಟ್ ಅನ್ನ ಬಿಟ್ಟು ಹೊರಗಡೆ ಮಾಡಿ. ಥ್ಯಾಂಕ್ ಯು ಸರ್. ಫೈನ್. ಓಕೆ, ನೌ ಎನಿ ಮೋರ್ ಕ್ವೆಶ್ಚನ್ಸ್? ನೋ ಸರ್. Yeah, professor has revealed that action speaks louder than the voice, and in the body language especially, while demonstrating the pictures, he has given 49 gestures of the eye contact. So here, 49 gestures of the eye contact. In the posture, he has mentioned it 12 standing positions. Especially out of that, the person who always keeps in hand in the pocket, that indicates his confidentiality. Sir, definitely these are all the personality development ingredients. Today, myself and my students, we fully utilize it, sir. And your appearance itself have created a positive first impression and made us more credible and believable, sir, as you mentioned. And given many more examples of either it may be Sachin Tendulkar or any other personality who become a person, the persona is most important. So here you have given all the inputs for the persona and the presentation skill. With this,
an individual would become definitely a good and moderate teacher like you, sir. Thank you very much. Now it is the time to conclude the session. Now I request my colleague, Dr. Balaswamy sir, to propose the vote of thanks to the guest as well as the audience. It is my privilege and a great opportunity to express vote of thanks on behalf of our college to the resource persons and other coordinators of the department we have supported for the successful conducting of today's webinar. So let me, first of all, I would like to express thanks to Dr. Iremani Nayak, who has spoken about business etiquette. Really, he has spoken valuable speeches about coordination between business superior and subordinates, and also the success of the business depending upon the cordial relationship between business superior, that means employer and employee. Really, his speeches are thoughtful and useful to the all the participants. Thank you, sir. Next, I would like to express my thanks to we have spoken about presentation skills. No doubt, presentation skills are very essential for the younger generation who wanted to become teachers in future, and also business executives, and one who want to become public orator. Really, Dr. Jagannath Dange has spoken about different skills. No doubt, sir, these skills are useful to the all the younger generations, and your speeches useful and valuable to the participant. Thank you very much, sir. Next, I would like to